दक्षिणामूर्ति निवारम सकल कार्य विजयी भवाय। मुदिल Oh,
ಜಾಂಬವತಿ ಕಲ್ಯಾಣ ಎಂಬಿ ಪುಣ್ಯ ಕಥಾ ಮೃದುವ ತತ್ತಿನ ದೇವ್ರ ತತ್ತಿನ ದೇವ್ರ ದೇವ್ರ
ಅಧಿಕಾರಿ ಬಲಭದ್ರ. ನನ್ನ ಹೆಸರು ದ್ವಾರಕಾ ನಗರವನ್ನು ಆಳುತ್ತಾ ಬೆಳಗುತ್ತಾ ಬಂದಿದ್ದೇನೆ. ಯಾಕೆ ಯದುಕುಲಕ್ಕೆ ಒಂದು ಹೆದರಿಕೆ ಇತ್ತು. ಆ ಜರಸಂಧನ ಉಪಟಳದಿಂದಾಗಿ ನಾವು ಬದುಕುವುದೇ ಕಷ್ಟವಾಗಿತ್ತು ಒಂದು ಕಾಲದಲ್ಲಿ. ಏನು ಮಾಡೋಣ, ಈ ಉಪಟಳವನ್ನು ತಪ್ಪಿಸಲು ಸುಖವಾಗಿಯೇ ಸಮುದ್ರದ ತಳದಲ್ಲಿರುವಂತಹ ಕುಶಸ್ಥಳವನ್ನು ಹಲದರದಿಂದ ಮೇಲಕ್ಕೆ ಎತ್ತಿ ದ್ವಾರಕಾ ನಗರವನ್ನು ನಿರ್ಮಿಸಿದವ ನಾನು. ನನಗೆ ಸಹಕಾರಿಯಾಗಿದ್ದವ ನನ್ನ ತಮ್ಮ ಕೃಷ್ಣ. ಈ ದ್ವಾರಕಾ ನಗರದಲ್ಲಿ ದ್ವಾರಕ್ಕೆ ದ್ವಾರ ಅಂದರೇನು, 16,000 ದ್ವಾರಗಳನ್ನು ಇರಿಸಿದಂತಹ ಈ ದ್ವಾರಕ. ಯಾಕೆ 16,000 ಬಾಗಿಲು? ಇನ್ನೂ ಉಪಟಳವನದ್ದುಂಟು ಎನ್ನುವಾಗ ಸಮುದ್ರದ ಮಧ್ಯಕ್ಕೆ ಬರಲಿಕ್ಕಾಗುವುದಿಲ್ಲ ಅಂದರೂ 16 ದ್ವಾರದಿಂದ ಹೊರ ಹೋಗಬಹುದಲ್ಲ. ಈ ಆಲೋಚನೆಯಲ್ಲಿಯೇ ನಿರ್ಮಿಸಿದಂತಹ ದ್ವಾರಕಾ ನಗರಿ. ಆದರೆ ದಿಕ್ಕು ದೆಸೆ ಇಲ್ಲದೆ ಯಾದವರ ವಂಶ ಬದುಕುತ್ತಾ ಇರುವುದನ್ನ ಕಂಡಿದ್ದೇನೆ. ಮನ ನೊಂದಿದ್ದಾನೆ. ಏನು ಮಾಡೋಣ, ದ್ವಾರಕಾ ನಗರವನ್ನ ನಮ್ಮ ಸ್ವಪ್ರಯತ್ನದಿಂದ ನಿರ್ಮಿಸಿ ಯದುಕುಲವನ್ನ ಯಾದವರನ್ನ ರಕ್ಷಿಸಿಕೊಂಡು ಬಂದವ ನಾನು. ಇನ್ನುವಾಗ ಈ ಸಭೆಯನ್ನ ಕಾಣ್ತಾ ಇದ್ದೇನೆ, ಮನಸ್ಸಿಗೆ ಮಹಾದಾನಂದವಾಗ್ತಾ ಉಂಟು. ಯಾರ್ಯಾರು ಬರಬೇಕು, ಯಾರ್ಯಾರು ಎಲ್ಲೆಲ್ಲಿ ಕುಳಿತುಕೊಳ್ಳಬೇಕು ಅಲ್ಲಲ್ಲಿಯೇ ಕುಳಿತುಕೊಂಡಿದ್ದಾರೆ, ಸುಖೇಮದಿಂದ ಬದುಕುತ್ತಾ ಇದ್ದಾರೆ ಎಂಬುದಕ್ಕೆ ನನ್ನ ಈ ಸಭೆಯೇ ಸಾಕ್ಷಿ. ಎನ್ನುವಾಗ ದ್ವಾರಕಾ ನಗರದಲ್ಲಿ ಹಿಂದೆ ನಡೆದ ಹಾಗೆ ಈಗ ಇಲ್ಲ, ಎಲ್ಲರೂ ಸುಕ್ಷೇಮದಿಂದ ಸುಸಂಕಟದಲ್ಲಿದ್ದಾರೆ. ಆದ್ದರಿಂದಲೇ ಹೇಳ್ತಾ ಇದ್ದೇನೆ, ಕಳ್ಳ ಕಾಕರ ಭಯವಿಲ್ಲ, ಒಲೆ ಸುಲಿಗೆ ವಂಚನೆ ಮೋಸಗಳಿಗೆ ಅವಕಾಶ ಇಲ್ಲ. ಎನ್ನುವಾಗ ಸಭಿಕರು ನನ್ನ ಸೇರಿರುವಂತಹ ಸಭೆಯಲ್ಲಿ ಅವರ ಮುಗುಳ್ ನಗೆಯನ್ನ ಕಾಣುತ್ತಾ ಇರುವಾಗ ಮನಸ್ಸಿಗೆ ಮಹಾನಂದ ಆಗ್ತಾ ಇದೆ. ಆದರೂ ನನ್ನ ಮನಸ್ಸಿಗೊಂದು ಆಘಾತವಾಯಿತಲ್ಲ ಸ್ವಾಮಿ, ಏನು ಮಾಡೋಣ ಹೇಳಿ, ಹೇಳದೆ ಉಪಾಯವಿಲ್ಲ. ಸರಿಯಾದಂತಹ ದಾರಿಯನ್ನ ಕಂಡುಕೊಳ್ಳಲಾಗದಿದ್ದರೆ ಬಲವಂತರನ ಜೀವನಕ್ಕೆ ಒಂದು ಕಪ್ಪು ಚುಕ್ಕೆಯ ಹಾಗೆ. ಹಾಗೆ ಇಂದು ತುಂಬಿದ ಸಭೆಗೆ ನಾರದರ ಆಗಮನವಾಯಿತು ಎನ್ನುವಾಗ ಮನಸ್ಸಿಗೆ ಸಂತೋಷ ಆಯಿತು. ನಾರದರು ಬಂದರು, ಹೊಸ ವಿಚಾರವೊಂದನ್ನು ತಂದರು ಎನ್ನುವ ಅರ್ಥ. ಹಾಗೆ ನಾರದರನ್ನ ಅವರಿಗೆ ಬೇಕಾದಂತಹ ಮರ್ಯಾದೆಯನ್ನು ಕೊಟ್ಟು ಅವರನ್ನು ಸತ್ಕರಿಸಿದೆ. ನಾರದರು ಆಡಿದಂತಹ ಮಾತನ್ನ ಕೇಳುವಾಗ ನನ್ನ ಹಳ್ಳಿಗೆ ಚುಚ್ಚಿದ ಹಾಗೆ ಆಗ್ತಾ ಉಂಟಲ್ಲ ಸ್ವಾಮಿ. ನಾರದರ ಬಾಯಿಯಿಂದ ಬಂದಂತಹ ಮಾತೇನು, ನಿನ್ನ ತಮ್ಮನಾಗಿರುವಂತಹ ಕೃಷ್ಣ ಬೃಂದಾವನದ ಅಧಿಕಾರಿಯಾಗಿರುವಂತಹ ಶತ್ರಾರ್ಜಿತನ ತಮ್ಮ ಪ್ರಸೇನನನ್ನ ಕೊಂದಿದ್ದಾನೆ. ಎಂತಹ ವಿಪರ್ಯಾಸ, ನನ್ನ ತಮ್ಮನಾಗಿರುವಂತಹ ಕೃಷ್ಣ ಕೊಲೆ ಮಾಡುವುದಕ್ಕೂ ಹೇಸದೆ ಹೋದರೆ ನಂಬಬಹುದೇ? ಇಲ್ಲ, ನಂಬಲೇಬೇಕು. ನಾರದರಾಡುವಂತಹ ಮಾತು ಹುಸಿಯಾದದ್ದುಂಟೆ. ಏನು ಮಾಡೋಣ, ಅವರು ಹೇಳಿದ ಮಾತನ್ನು ಕೇಳಿದಾಗ ಯಾವ ಉದ್ದೇಶಕ್ಕಾಗಿ ಯಾವ ಕಾರಣಕ್ಕಾಗಿ ನನ್ನ ತಮ್ಮ ಕೊಲೆ ಮಾಡಿದ ಎಂದು ಯೋಚಿಸುವಾಗ ಈ ಹಿಂದೆ ನನ್ನ ತಮ್ಮನಾಗಿರುವಂತಹ ಕೃಷ್ಣ ಬೃಂದಾವನಕ್ಕೆ ಹೋಗಿದ್ದನಂತೆ, ಸತ್ರಾಜಿತರನ್ನ ಕಂಡಿದ್ದಾನಂತೆ, ಅವನಲ್ಲಿರುವಂತಹ ಶಮಂತಕ ಮಣಿಯನ್ನ ಕೇಳಿದ್ದಾರಂತೆ. ಏನಾಶ್ಚರ್ಯ! ಹಾಗಾದ್ರೆ ಹೇಳಿದ ಕ್ಷಣದಲ್ಲಿಯೇ ನನ್ನ ತಮ್ಮನಾಗಿರುವಂತಹ ಕೃಷ್ಣ ಆ ಪ್ರಸೇನನನ್ನ ಕೊಂದಿದ್ದಾನೆ ಎನ್ನಲು ಅರ್ಥ ಉಂಟ? ಹಾಗಲ್ಲ, ಹೇಳಿದಂತಹ ಶಮಂತಕ ಮಣಿ ಇದೆ ಕೊಡುವುದಿಲ್ಲ ಸತ್ರಾರ್ಜಿತ ಹೇಳಿದಂತಹ ಮಾತು. ಆದ್ರೆ ಸುಮ್ಮನೆ ಉಳಿದಾನೆ ಕೃಷ್ಣ. ಈಗ ಬಂದಿರುವಂತಹ ಅಪವಾದ ಅಪಮಾನವನ್ನ ಕಾಣುವಾಗ ಮನಸ್ಸಿಗೆ ಎಷ್ಟು ನೋವಾದೀತು ಹೇಳಿ. ಶಮಂತಕ ಮಣಿಯನ್ನು ಕೊಡಲಿಲ್ಲ ಎಂದ ಕ್ಷಣದಲ್ಲಿ ಶಮಂತಕ ಮಣಿಯನ್ನು ಹೊತ್ತು ತಲೆಯಲ್ಲಿ ಇಟ್ಟು ಮೃಗಬೇಟೆಗಾಗಿ ಹೋಗಿರುವಂತಹ ಪ್ರಸೇನ ಮರಳಿ ಮರಮನೆಗೆ ಬರಲಿಲ್ಲ ಎನ್ನುವಾಗ ನನ್ನ ತಮ್ಮನ ಆ ಮನಸ್ಸೇ ಹಾಗೆ ಯಾವುದನ್ನು ಕಂಡನು, ಯಾವುದನ್ನು ಕೇಳಿದನು ಅದು ದಕ್ಕುವಲ್ಲಿವರೆಗೆ ಸಿಕ್ಕುವಲ್ಲಿವರೆಗೆ ಬಿಡುವ ಅಲ್ಲ. ಈ ಬಗ್ಗೆ ನನಗೆ ಸಂಶಯ ಆಗ್ತಾ ಉಂಟು. ನಾರದರಾಡಿದ ಮಾತನ್ನ ಕೇಳುತ್ತಾ ಸಭೆಯಲ್ಲಿ ವ್ಯತಿಸುತ್ತಾ ಕುಳಿತಿದ್ದೇನೆ. ಯಾವತ್ತು ತುಂಬಿದ ಸಭೆಗೆ ಕೃಷ್ಣನ
ಬಂದಿ ಹಾಗೆ. ಈಗ ಅಣ್ಣ ಪ್ರಶ್ನೆ ಮಾಡ್ತಾನೆ ಹಾಗೆ ಬರುವುದೆಂದು ಎಲ್ಲೆಯೋ ಅಡಗಿ ಕುಳಿತಿದ್ದಾನೆ. ಬರಲಿ
ತಮ್ಮನ ಮೇಲೆ ಇಷ್ಟೊಂದು ಕೋಪ, ಇಷ್ಟೊಂದು ಸಿಟ್ಟು. ಅಣ್ಣ, ಇಷ್ಟು ದಿವಸಗಳ ಕಾಲ ನಿನ್ನ ಬಳಿಗೆ ಬಂದಾಗ ನನ್ನನ್ನು ಅತಿ ಪ್ರೀತಿಯಿಂದ ಬರಸೆಳೆದುಕೊಳ್ಳುತ್ತಿದ್ದವ. ಅಣ್ಣ, ಯಾಕೆ ನನ್ನ ಮೇಲೆ ಸಿಟ್ಟು? ಅಣ್ಣ, ಈ ದ್ವಾರಕೆಯಲ್ಲಿ ದ್ವಾರಕೀಶನಾಗಿ ಮೆರೆಯುತ್ತಿದ್ದವ ಯಾರಂತ ಕೇಳಿದ್ರೆ ಅದು ನೀನಲ್ವೇ ಅಣ್ಣ. ಅಣ್ಣ, ನಾನು ಸಣ್ಣವನಿದ್ದಾಗ ನಾನು ಬೆಣ್ಣೆಯನ್ನು ಕದ್ದು ತಿನ್ನುವಾಗ ನನ್ನ ಬಾಯಿಗೆ ಬೆಣ್ಣೆ, ನಿನ್ನ ಬೆನ್ನಿಗೆ ದೊಣ್ಣೆ ಬಿದ್ದರೂ ನೀನು ಸುಮ್ಮನಿದ್ದವ. ಅಷ್ಟೊಂದು ಪ್ರೀತಿಯಿಂದ ನನ್ನನ್ನು ನೋಡಿಕೊಳ್ತಿದ್ದವ. ಅಣ್ಣ, ನಮ್ಮ ಈ ದ್ವಾರಕೆಯಲ್ಲಿ ಯಾದವರೆಲ್ಲರೂ ಆಡಿಕೊಳ್ಳುತ್ತಿರುವವರು ಇದ್ದರೆ ಇರಬೇಕು ಬಲರಾಮ ಹಾಗೂ ಕೃಷ್ಣನಂತಹ ಅಣ್ಣ ತಮ್ಮಂದಿರು. ಅಣ್ಣ, ಇನ್ನೊಮ್ಮೆ ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣರ ಹಾಗೆ ನಮ್ಮಿಬ್ಬರ ಅಣ್ಣ ತಮ್ಮಂದಿರ ಬಾಂಧವ್ಯ ಇದೆ ಅಂತೆ. ಅಣ್ಣ, ಊರವರೆಲ್ಲರೂ ನಮ್ಮ ಮೇಲೆ ಇಷ್ಟು ಗೌರವವನ್ನು ಹೊಂದಿರುವಾಗ ನೀನೇಕೆ ಇಷ್ಟು ಸಿಟ್ಟು ಮಾಡಿಕೊಳ್ತಿದ್ದೀಯ? ಅಣ್ಣ, ನಾನು ಯಾರು? ನಿನ್ನ ಚರಣ ಸೇವಕನಲ್ಲ. ಬೆಣ್ಣೆ ತಿನ್ನುವುದು ನೀನು, ದೊಣ್ಣೆ ಬಿಟ್ಟು ನನಗೆ. ನಿನ್ನ ಬಾಲ್ಯದ ಕತೆ ಯಾರಿಗೆ ಗೊತ್ತಿಲ್ಲ ಹೇಳು? ಬೆಣ್ಣೆ ಕಳ್ಳ, ಹೆಣ್ಣು ಕಳ್ಳ, ಎಲ್ಲ ಕಳ್ಳತನದ ಹೆಸರು ನಿನಗೆ? ಅದೆಲ್ಲ ಬಾಲ್ಯದಲ್ಲಿ ಅಲ್ವಾ? ಹೌದಲ್ಲ, ಹಾಗಾದ್ರೆ ಹೇಳ್ತಾ ಇದ್ದೇನೆ ಕೇಳು. ಏನು? ನೀನು ಏನು ಮಾಡಿದ್ರು ನಾನು ಕ್ಷಮೆ ಕೊಡ್ತಾ ಇದ್ದೆ. ಏನನ್ನ ಮಾಡಿ ಬಂದವ ನೀನು? ನಾನೇನು ಮಾಡಿದೆ ಈಗ ನೋಡು. ಸರಿಯಾದಂತಹ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ, ಸಮರ್ಪಕವಾದಂತಹ ಉತ್ತರವನ್ನ ನೀನು ಕೊಡಬೇಕು. ನೀವು ಸರಿಯಾದ ಪ್ರಶ್ನೆಯನ್ನು ಕೇಳಿದ್ರೆ ನಾನು ಸರಿಯಾದ ಉತ್ತರವನ್ನೇ ಕೊಡ್ತೇನೆ ಅಣ್ಣದೇವ. ಕೃಷ್ಣ, ಇಷ್ಟರವರೆಗೆ ಆಡಿದಂತಹ ಮಾತು ಬಾಲಭಾಷೆಯಾದೀತು. ಅದು ಎಣಿಸಿಕೊಂಡವ ನಾನು. ತುಂಬಿದ ಸಭೆಯಲ್ಲಿ ಆಡುವಂತಹ ಮಾತು ನಿನ್ನದ್ದು. ಇದು ನೀನು ವೃಂದಾವನಕ್ಕೆ ಹೋಗಿದ್ಯೋ ಅಣ್ಣ? ನಮ್ಮ ದ್ವಾರಕೆಯಲ್ಲಿ ದ್ವಾರಕೆ ಹತ್ತಿರದಲ್ಲಿರುವ ನಗರ ಯಾವುದಂತ ಕೇಳಿದ್ರೆ ಅದು ವೃಂದಾವನವಲ್ವೇ? ಅಲ್ಲಿಗೆ ಹೋಗಿದ್ದೇನೆ. ನನಗೆ ಅಡ್ಡ ಮಾತು ಬೇಡ, ನೇರ ಉತ್ತರ ಬೇಕು. ವೃಂದಾವನಕ್ಕೆ ಹೋಗಿದ್ಯೋ ಇಲ್ಲೋ? ಹೋಗಿದ್ದೇನೆ ಅಣ್ಣದೇವ. ಹೋಗಿದ್ದೀಯಲ್ಲ, ಯಾಕಾಗಿ ಹೋದೆ? ವೃಂದಾವನವನ್ನು ನೋಡುವುದಕ್ಕೆ. ವೃಂದಾವನವನ್ನ ನೋಡ್ಲಿಕ್ಕಾಗಿ ಹೋದೆ. ಬಿಡಿರುವಂತಹ ಸಂದರ್ಭದಲ್ಲಿ ಅಲ್ಲಲ್ಲಿ ಜಾಗ ಸಂದರ್ಶನವನ್ನು ಮಾಡುವುದಿದೆ. ಮತ್ತೆ ಬಿಡುವಿದ್ದಾಗ ಮನೆಯಲ್ಲಿದ್ದುಕೊಂಡು ಏನು ಮಾಡುವುದು? ಹೌದಲ್ಲ, ಬೃಂದಾವನಕ್ಕೆ ಹೋಗಿ ಛತ್ರಾಜಿತನನ್ನ ಭೇಟಿಯಾಗಿದ್ಯೋ? ಛತ್ರಾರ್ಜಿತ ಬೃಂದಾವನದ ರಾಜ ಅಲ್ವೇ ಅಣ್ಣ? ಬೃಂದಾವನದ ಅರಸನನ್ನೇ ಕೇಳುದು ನಾನು. ಭೇಟಿಯಾಗಿದ್ದೆ. ಏನು ರಾಯಭಾರಿಯಾಗಿ ಹೋದವನು ನೀನು? ಅಲ್ಲ, ದ್ವಾರಕಾ ನಗರದಿಂದ ರಾಯಭಾರಿಯಾಗಿ ಹೋಗಿ ಅವನನ್ನ ಭೇಟಿ ಮಾಡಿದ್ಯೋ? ಇಲ್ಲ. ಹಾಗಾದ್ರೆ ಭೇಟಿ ಮಾಡುವಂತಹ ಉದ್ದೇಶ ಏನಿತ್ತು ನಿನಗೆ? ಭೇಟಿ ಮಾಡಿದ್ದು ಅಣ್ಣದೇವ. ಕೃಷ್ಣ, ಏನು? ಸರಿಯಾದಂತಹ ಉತ್ತರವನ್ನ ಕೊಡಬೇಕು. ಇಷ್ಟರವರೆಗೆ ಆಡಿದಂತಹ ಸುಳ್ಳು ನನ್ನಲ್ಲಿ ಆಡಬೇಡ. ಸತ್ಯ ಹೇಳ್ತೇನೆ. ಅಲ್ಲೂ ತೆಗೆದೇನು ನಮ್ಮ ಎಂಬ ಭಾವನೆಯನ್ನ ಬಿಟ್ಟು ತುಂಬಿದ ರಾಜ್ಯಸಭೆಯಲ್ಲಿ ಎಲ್ಲ ಪ್ರಜೆಗಳಿಗೆ ಆಗುವಂತಹ ಶಿಕ್ಷೆ ನಿನಗೂ ಆದೀತು. ಎಚ್ಚರದಿಂದ ಮಾತಾಡು. ಆಗಲಿ ಕೃಷ್ಣ. ಅಣ್ಣದೇವ, ನೀನು ಹೋದವ ಪ್ರಸೇನನ್ನ ನೋಡಿದ್ದಿ? ಪ್ರಸೇನನನ್ನು ನೋಡಿ ಮಾತಾಡಿದ್ದಿ? ಸತ್ರಾರ್ಜಿತನ ತಮ್ಮನಲ್ಲಿ ಪ್ರಸೇನನ ಅಣ್ಣನಾಗಿರುವಂತಹ ಸತ್ರಾರ್ಜಿತನನ್ನ ನೋಡಿ ಮಾತಾಡಿದ್ದಿ ಎನ್ನುವಾಗ ಮಾತಾಡಿದ್ದು ಮಾತ್ರವ? ಮತ್ತೆ ಅವನಲ್ಲಿ ಶಮಂತಕಾಮಣಿಯನ್ನ ಕೇಳಿದ್ದೆ ಅಂತಲ್ಲ? ಶಮಂತಕ ರತ್ನವನ್ನು ಕೇಳಿದ್ದೇನೆ. ಅಲ್ಲಿಗೆ ಹೋಗಿ ಶಮಂತಕ ರತ್ನವನ್ನ ಕೇಳಿದ್ದೇನೆ. ಆತ ಕೊಡುವುದಿಲ್ಲ ಅಂದ? ಯಾರಿಗಾಗಿ ಯಾಕಾಗಿ ಕೇಳಿದೆ ಆ ವಿಚಾರವನ್ನ? ಯಾರಿಗಾಗಿ ಕೇಳಿದಲ್ಲ ಅಣ್ಣಯ್ಯ, ನಮ್ಮ ಅಜ್ಜ ಉಗ್ರಸೇನ ಭೂಪತಿಗಳಿಗೆ ಬೇಕಾಗಿ ಕೇಳಿದ್ದೆ ವಿನಃ ನನಗೋಸ್ಕರ ಅಲ್ಲ ಅಣ್ಣದೇವ. ಅಜ್ಜನಾದಂತಹ ಉಗ್ರಸೇನನಿಗಾಗಿ ನೀನು ಕೇಳಿದ್ದು? ನಾನು ಕೇಳಿದ್ದು. ಅಜ್ಜ ಹೇಳಿದ್ರು ಅವನಿಗೆ ಶಮಂತಕಾಮಣಿ ಒಂದು ದೊರಕಿದೆ, ಅದು ನನಗೆ ಬೇಕು ಅಂತೇಳಿ ಹೇಳಿದ್ರು. ಯಾಕಾಗಿ ಹೋದೆ ಹೇಳು ಅಣ್ಣ? ಅಜ್ಜ ಏನಿಗೆ ಅದರ ಮೇಲೆ ಆಸೆ ಇರಬಹುದಿತ್ತು ಎನಿಸ್ಕೊಂಡು ಅಲ್ಲಿ ಅವರಿಗೆ
ಹೋಗಿ ಕೇಳಿದ್ದೆ, ಹೋಗಿದ್ದು ಹೋಗಿ ಆ ಸತ್ರಾರ್ಜಿತನ ಮಹಾರಾಜನ ಬಳಿ ಕೇಳಿದ್ದೇನೆ. ಆತ ಕೊಡುವುದಿಲ್ಲ ಎಂದಾಗ ಮತ್ತೆ ನಾನು ಅಲ್ಲಿ ನಿಂತವನಲ್ಲ, ಮತ್ತೆ ಅದರ ವಿಚಾರಕ್ಕೆ ನಾನು ಹೋದವಲ್ಲ. ಅಲ್ಲ, ನಿನ್ನ ಮಾತು ಸ್ಪಷ್ಟವಾಗಿರಲಿ. ನಿನ್ನ ಅಜ್ಜನಾಗಿರುವಂತಹ ಉಗ್ರಸೇನ, ಅವನಿಗೆ ನಿನಗೆ ಮಾತ್ರ ಅಜ್ಜಯ್ಯ ಅಲ್ಲ, ಮತ್ತೆ ನನಗೂ ಅಜ್ಜಯ್ಯನೇ. ಹೌದು, ಅಜ್ಜಯ್ಯನ ಆಸೆಯನ್ನ ಈಡೇರಿಸುವಂತ ಹೊಣೆಗಾರಿಕೆ ನಮ್ಮ ಮೇಲಿದೆ. ಆದ್ರೆ ಯಾವುದು, ಯಾವಾಗ, ಯಾಕೆ ಎನ್ನುವುದು ಸ್ಪಷ್ಟವಾಗಬೇಕು. ಶಮಂತಕಾಮಣಿಯನ್ನ ಸತ್ರಾಜಿತನಿಗೆ ಕೊಟ್ಟದ್ದು ಯಾರು? ಸೂರ್ಯದೇವನು ಕೊಟ್ಟಿದ್ದಾನೆ, ಒಲಿದು ಕೊಟ್ಟಿದ್ದಾನೆ. ಒಬ್ಬರಿಗೆ ವರಪ್ರಸಾದವಾಗಿ ಕೊಟ್ಟದ್ದನ್ನು ಮತ್ತೊಬ್ಬ ಕೇಳಬಹುದ ಎನ್ನುವ ನನ್ನ ಪ್ರಶ್ನೆ. ನಾನು ಕೇಳಿದ್ದು ಮಾತ್ರ ಅಣ್ಣ ದೇವ, ಮತ್ತೆ ಆತ ಕೊಡುವುದಿಲ್ಲ ಎಂದಾಗ ನಾನು ಮತ್ತೇನು ಹೆಚ್ಚಿಗೆ ಕೇಳುವುದಕ್ಕೆ ಹೋಗ್ಲಿಲ್ಲ, ನನ್ನ ಪಾಡಿಗೆ ನಾನು ಬಂದೆ. ಶಮಂತಕಾಮಣಿಯನ್ನ ನೀನು ಕೇಳಿದ್ದಿ ಎನ್ನುವಾಗ ಕೊಡುವುದಿಲ್ಲ ಎಂಬ ವಾಕ್ಷವನ್ನ ನಿನಗೆ ಆಡಿದ್ದಾನೆ. ಆಡಿದ್ದಾನೆ, ಸುಮ್ಮನೆ ಇರಲಿಲ್ಲ ನೀನು. ಮತ್ತೇನು ಮಾಡಿ, ಆದ್ರೆ ಹಿಂದೆ ಬಂದಿದ್ದೀಯ? ಹೌದು, ಹಿಂದೆ ಬಂದಿದ್ದೇನೆ. ಇಂತಹ ಹೇಯ ಕೆಲಸವನ್ನ ನೀನು ಮಾಡ್ತೀಯ ಅಂತೇಳಿ ನಾನು ಆಲೋಚನೆ ಮಾಡಿದೆ. ಕೆಲಸ ಅಂತ ಹೇಯ ಕೃತ್ಯ ನಾನೇನು ಮಾಡಿದಂತ ಬೇಕಲ್ಲ. ಈಗ ಹೆಣ್ಣು ಕದ್ದುಕೊಂಡಿದ್ದೀಯ, ಬೆಣ್ಣೆ ಕದ್ದುಕೊಂಡಿದ್ಯೋ, ಅದು ಸೀರೆ ಕದ್ದುಕೊಂಡಿದ್ಯೋ, ಎಲ್ಲ ಹೊಣೆಗಾರಿಕೆಯನ್ನ ನನ್ನ ಮೇಲೆ ಹೊರಿಸಿದ್ಯ. ಅದರಲ್ಲಿ ಆ ತಪ್ಪನ್ನ ಕ್ಷಮಿಸಿದ್ದೇನೆ ಈ ಸಭೆಯಲ್ಲಿ. ಆದರೆ ಇಂದು ಎಲ್ಲವನ್ನೂ ಬಿಟ್ಟು ಸುಳ್ಳು ಹೇಳುವಂತಹದ್ದನ್ನು ಬದಿಗೊತ್ತಿ ಕೊಲೆ ನಡುಕ ತನಕ್ಕೂ ನೀನು ಮುಂದೆ ಆದಿ ಅಂತ ಆದ್ರೆ ಕೊಲೆ ಮಾಡುವುದಕ್ಕೆ ನಿನ್ನ ತಮ್ಮ ಕೊಲೆ ಮಾಡುವಷ್ಟು ಮಟ್ಟಕ್ಕೆ ಬೆಳೆದಿದ್ದ ನಾನು? ಎಲ್ಲವನ್ನ ತಿಳ್ಕೊಂಡು ನಾನು ಮಾತಾಡ್ತಾ ಇದ್ದೇನೆ ಕೃಷ್ಣ. ತಿಳಿದುಕೊಂಡ ಆರದರಾಡಿದಂತಹ ಮಾತು ಏನಂತ? ತುಂಬಿದ ಸಭೆಗೆ ನಾರದರು ಬಂದು ಎಲ್ಲ ವಿಚಾರವನ್ನ ಹೇಳಿದ್ದಾರೆ. ಶಮಂತಕಾಮಣಿಯನ್ನ ನೀನು ಕೇಳಿದ್ದಿ, ಕೊಡುವುದಿಲ್ಲ ಎಂದ ಕ್ಷಣದಲ್ಲಿ ರಸೇನ ಶಮಂತಕಾಮಣಿಯನ್ನು ತಲೆಯಲ್ಲಿ ಹೊತ್ತು ಮೃಗಬೇಟೆಗಾಗಿ ಹೋದವನು. ರಾತ್ರಿ ಕಾಲವಾದರೂ ಮರಳಿ ಅರಮನೆಗೆ ಬರಲಿಲ್ಲ ಎನ್ನುವಾಗ ನೀನೇ ಪ್ರಸೇನನನ್ನ ಕೊಂದಿದ್ದಿ ಎನ್ನುವುದಕ್ಕೆ ಯಾವ ಸಂದೇಹವೂ ಇಲ್ಲ. ಅವರೇ ನನ್ನ ಬಗ್ಗೆ ಆಪಾದನೆಯನ್ನು ಹೊರಿಸ್ತಾ ಇದ್ದಾರೆ ಅಣ್ಣ.
ಅವರ ಮಾತಿಗೆಲ್ಲ ಯಾಕೆ ನೀನು ತಲೆಗೆಡಿಸಿಕೊಳ್ಳುವುದು? ನಿನ್ನ ತಮ್ಮ ಅಂತವನೇ ನೀನೇ ಹೇಳು ಅಣ್ಣಯ್ಯ. ಅಣ್ಣ, ನಿಜವಾಗಿಯೂ ಹೇಳ್ತಾ ಇದ್ದೇನೆ. ಅರಿಯೇ ಪ್ರಸೇನ ಓದುದನು, ಆತ ಹೋದಂತಹ ವಿಚಾರವೂ ನನಗೆ ಗೊತ್ತಿಲ್ಲ, ಮತ್ತು ಶಮಂತಕ ರತ್ನವನ್ನು ಧರಿಸಿಕೊಂಡು ಹೋದಂತಹ ವಿಚಾರವೂ ನನಗೆ ಗೊತ್ತಿಲ್ಲ. ಅಣ್ಣ, ಸುಮ್ಮನೆ ನನ್ನ ಮೇಲೆ ಯಾಕೆ ಆಪಾದನೆ ಹೊರಿಸಿಕೊಳ್ಳುತ್ತಿದ್ದೆ? ನಿನ್ನ ತಮ್ಮನ ಮೇಲೆ ಇಷ್ಟೆಲ್ಲ ಆಪಾದನೆ ಯಾಕೆ ಅಣ್ಣ? ಅಡ್ಡ ಮಾತು ಬೇಡ ನನಗೆ. ಅಣ್ಣ ಅಣ್ಣ ಅಂತೇಳಿ 25 ಸಲ ಹೇಳಿದ್ರು, ಎಷ್ಟು ಸಲ ಕುಣಿದಾಡಿದ್ರು, ಈ ಅಣ್ಣ ನಮ್ಮ ಮನಸ್ಸು ಕರಗುವುದಿಲ್ಲ. ನಿನ್ನ ತಮ್ಮ ಎಂಬ ಭಾವನೆ ಇನ್ನೂ ಹುಟ್ಟಿಕೊಳ್ಳುವುದಿಲ್ಲ. ಯಾಕಂತ ಹೇಳಿದ್ರೆ, ನಿನ್ನ ಅಣ್ಣನಾಗಿ ಹುಟ್ಟಿಕೊಂಡೆ ನೋಡು, ಇದೇ ತಪ್ಪು. ಯಾಕೆ ನೀನು ಮಾಡಿದಂತಹ ಅಪರಾಧ ಅಪವಾದ ಎಲ್ಲವನ್ನ ಇರಿಸಿಕೊಂಡವ ನಾನು. ಆದರೂ ತಮ್ಮ ಎಂಬ ಮಮಕಾರದಿಂದ ಎಲ್ಲವನ್ನ ಕ್ಷಮಿಸಿದ್ದೇನೆ, ಮನ್ನಿಸಿದ್ದೇನೆ. ತಮ್ಮ ಎಂಬ ಆತ್ಮೀಯತೆಯಲ್ಲಿ ಹೊಂದಿಕೊಂಡು ನಡೆಯುತ್ತಾ ಇದ್ದೇನೆ. ನನ್ನ ಅಣ್ಣದೇ ವಲ್ವೆ ನೀನು. ಇದೇ ಸಲುಗೆ ನಿನಗಾಯ್ತು, ನಿನಗೆ ಶಮಂತಕ ಮಣಿ ಬೇಕಾಯ್ತು. ನೀನು ಯಾಕಾಗಿ ಶಮಂತಕ ಮಣಿಯನ್ನ ಕೇಳಿದ್ದು? ಯಾಕಂತೇಳಿದ್ರೆ, ಒಬ್ಬನಿಗೆ ವರಪ್ರಸಾದವಾಗಿ ಕೊಟ್ಟಿರುವಂತಹ ಶಮಂತಕ ಮಣಿಯನ್ನು ಮತ್ತೊಬ್ಬ ಕೇಳಬಹುದೇ? ಅದಿಗೆ ಅವನಿಗೆ ವರಪ್ರಸಾದ ಮತ್ತೊಬ್ಬರಿಗೆ ಕೊಡ್ಲಿಕ್ಕಿಡುವಂತದ್ದಲ್ಲ. ಆದ್ರಿಂದ ನೀನು ಕೇಳಿದ್ದಿ, ಕೇಳಿದ್ರು ನೀನು ಸುಮ್ಮನು ಉಳಿಲಿಲ್ಲ. ಸತ್ರಾಜಿತನಿಗೆ, ಸತ್ರಾಜಿತನ ತಮ್ಮನಾಗಿರುವಂತಹ ಪ್ರಸೇನ ಆ ಶಮಂತಕ ಮಣಿಯನ್ನ ಅವನನ್ನು ಅದನ್ನು ಹೊತ್ತು ಕಾಡಿಗೆ ಹೋಗಿ ಮೃಗಬೇಟೆಗಾಗಿ ಹೋಗಿದ್ದಾನೆ. ಆದ್ರೆ ಶಮಂತಕ ಮಣಿಯೂ ಇಲ್ಲ, ಪ್ರಸೇನನೂ ಇಲ್ಲ. ಆಡಿದ ಮಾತನ್ನು ಕಾರ್ಯರೂಪದಲ್ಲಿ ಮಾಡದೇ ಬಿಡುವವ ನಿನ್ನ ವ್ಯಕ್ತಿತ್ವ ಅಲ್ಲ ಇದು. ನಾನು ತಿಳಿದವ, ನೀನು ಹೇಳುವುದೊಂದು, ಕೃತಿಯಲ್ಲಿ ಮಾಡುವುದೊಂದು. ಕೃಷ್ಣ, ಏನು ನೀನು ತಮ್ಮ? ಹೌದಮ್ಮ. ಹೌದು, ನಿನ್ನ ಅಣ್ಣನ ಮೇಲೆ ಭರವಸೆ ಉಂಟಲ್ಲ. ಉಂಟು. ಶಮಂತಕ ಮಣಿಯನ್ನ ನೀನು ಕೇಳಿದ್ದಿ, ಆದ್ರಿಂದ ಪಡ್ಕೊಳ್ಳದೆ ಬಿಡುವ ಜಾತಿ ನೀನಲ್ಲ. ನೀನು ಕಳ್ಳಕೃಷ್ಣ, ಸುಳ್ಳ ಕೃಷ್ಣ ಎಲ್ಲವೂ ನಿನ್ನ ನಿನ್ನ ಪಾಲಿಗೆ ಬೀರುದುಂಟು. ಯಾವ ರೀತಿಯಂದಾದಲೋ ಅವನನ್ನು ಅಡಗಿಸಿಟ್ಟೋ ಅಥವಾ ಶಮಂತಕ ಮಣಿಯನ್ನು ಅವನನ್ನು ಕೊಂದೋ ಹಿಡಿದುಕೊಂಡು ಬಂದದ್ದಿದ್ರೆ ರಾಜಸಭೆಯಲ್ಲಿ ಅಣ್ಣನ ಮುಂಭಾಗದಲ್ಲಿ ಸತ್ಯವನ್ನೇ ಹೇಳು. ಆ ಮಣಿ ಮಣಿಯೋದು, ಆ ಮಣಿಯನ್ನು ಹಿಡಿದುಕೊಂಡು ಹೋಗಿ ಸತ್ರಾಜಿತನಲ್ಲಿ ನನ್ನ ತಮ್ಮ ಮಾಡಿದ್ದು ತಪ್ಪಾಯ್ತೆಂದು ಸಭೆಯನ್ನು ಯಾಚಿಸುತ್ತೆ. ಮಣಿ ಕೇಳಿದ್ದ ಹೌದು, ಆದ್ರೆ ಅದರ ಹಿಂದಿರುವ ಉದ್ದೇಶ ಏನು ಗೊತ್ತಾ? ಏನು ಯಾಕೆ? ಪರಮ ಪವನ ರತ್ನವಿದನು
ಸಭಾಸ್ಥಾನದಲ್ಲಿ ಹೇಳುವಂತಹ ಮಾತಿಗೂ ಒಂದು ಇತಿಮಿತಿ ಇರಲಿ. ನೀನು ಹೇಳಿದ್ದೇನು? ಅವನಿಗೆ ವರಪ್ರಸಾದವಾಗಿ ಕೊಟ್ಟಿರುವಂತಹ ಶಮಂತಕ ಮಣಿಯ ಮಹತ್ವತೆ ಏನು? ಎಷ್ಟು ಮಣ ಬಂಗಾರ ಕೊಡ್ತದೆ ಅದು? 8 ಮಣ. ಅದು ನಿನಗೆ ಸಹಿಸ್ಲಿಕ್ಕೆ ಆಗ್ಲಿಲ್ವೋ? ಅಜ್ಜಯ್ಯ ಹೇಳಿದ್ರ ಅಣ್ಣಯ್ಯ. ನೋಡು ಕೃಷ್ಣ, ನಿನ್ನ ರಾಗ ಎಳೆಯುವುದು ಬೇಡ. ಅಣ್ಣ ಅಣ್ಣ ಅಂತೇಳಿ ಹೇಳುವುದು ಬೇಡ. ನೀನು ಅತ್ತ ಇತ್ತ ಯಾವ ರೀತಿ ಕುಣಿದ್ರು ಕುಪ್ಪಳಿಸಿದ್ರು, ನೀನು ನಾರಿಯರನ್ನ ಕುಣಿಸಿದವ, ಎಷ್ಟೆಲ್ಲ ಆಟ ಕುಣಿಲಿಕ್ಕೆ ನಿನ್ ಗೊತ್ತುಂಟು ಅಂದೇಳಿ ನನಗೆ ಗೊತ್ತುಂಟು. ಅದಕ್ಕೆಲ್ಲ ತಲೆ ಬಾಗುವುದಿಲ್ಲ. ನೇರವಾದಂತಹ ಪ್ರಶ್ನೆಗೆ ಸಮರ್ಪಕವಾದಂತಹ ಉತ್ತರವನ್ನೇ ನೀನು ಕೊಡಬೇಕು ಎನ್ನುವಾಗ ನಾನು ನಿನ್ನಲ್ಲಿ ಕೇಳಿದ್ದೇನು, ಸಮಂತಕ ಮಣಿಯನ್ನ ನೀನು ಕೇಳಿದ್ದಿ, ದೇವರ ಪ್ರಸಾದವಾಗಿ ಪಡೆದುಕೊಂಡಿರುವಂತಹ ಶತ್ರಾರ್ಜಿತ ಅವ ಮತ್ತೊಬ್ಬ ಕೊಡ್ಲಿಕ್ಕೆ ಆಗುವುದಿಲ್ಲ. ನಾನು ಹೋಗಿ ಕೇಳಿದಾಗ ಆತ ಏನು ಹೇಳಿದ? ಕೊಡುವುದಿಲ್ಲ ಎನ್ನುವುದಾಗಿ ಜಂಬದಿಂದ ಹೇಳಿಬಿಟ್ಟ ಅನ್ನ ದೇವ. ಮತ್ತೆ ನಾನು ಕೇಳುವುದಕ್ಕೆ ಹೋಗ್ಲಿಲ್ಲ. ದೇವರನ್ನ ಮೆಚ್ಚಿಸಿ ಪಡೆದುಕೊಂಡಂತಹ ಸಮಂತಕ ಮಾಡಿ ಇದ ನೋಡು, ಇಲ್ಲಿ ಸೇರಿರುವಂತಹ ಸದ್ಭಕ್ತರು ದೇವರ ಪ್ರಾರ್ಥನೆಯನ್ನ ಮಾಡಿ ಗಳಿಸುವಂತಹ ಪುಣ್ಯವನ್ನ ಮತ್ತೊಬ್ಬರಿಗೆ ಮಾರುವುದಕ್ಕಾಗಿ ಇಲ್ಲಿ ಕುಳಿತುಕೊಂಡವರಲ್ಲ. ಅವರು ಸಂಪಾದಿಸಿದಂತಹ ಪುಣ್ಯವನ್ನ ಅವನ ಜೀವನದುದ್ದಕ್ಕೂ ಬಳಸಿಕೊಳ್ತಾನೆ, ಅವನ ಸಾಂಸಾರಿಕ ಜೀವನದಲ್ಲಿ ಸುಖವನ್ನ ಕಾಣುತ್ತಾನೆ ಎನ್ನುವಾಗ ಇದನ್ನು ತಿಳಿದುಕೊಳ್ಳದ ಅವಿವೇಕಿಯೂ ನೀನಾದೆ. ಇದು ನೀನು ಅಜ್ಜನಿಗಾಗಿ ಹೋಗಿ ಕೇಳಿದ, ಅಜ್ಜನಿಗಾಗಿ ಹೋಗಿ ಇಲ್ಲಿ ಮಹಾರಾಜನಾಗಿರುವವ ನಾನು. ಹೌದಲ್ಲ? ಹೌದು. ಯುವರಾಜನಾಗಿರುವವ ನೀನು. ಅಜ್ಜನ ಮಾತನ್ನ ಈಡೇರಿಸಲೋಸುಖವಾಗಿ ಹೋಗುವಾಗ ನನ್ನನ್ನು ಹೇಳಿ ಹೋಗ್ಬೋದಿತ್ತಲ್ಲ ಅಣ್ಣದೇವ. ನಿಮ್ಮಲ್ಲಿ ಹೇಳಬಹುದಿತ್ತು, ಆದ್ರೆ ಹೇಳಲಿಲ್ಲ. ಯಾಕೆ? ಯಾಕೆ ಈ ದ್ವಾರಕಾ ಪಟ್ಟಣ ಅಧಿಕಾರಿ ಯಾರಂತ ಕೇಳಿದ್ರೆ ಅದು ನೀವಲ್ವೇ? ಎಲ್ಲಿಯಾದರೂ ನಿಮ್ಮ ಬಳಿ ಹೇಳಿ, ನೀವು ಆ ಮಣಿಯನ್ನು ನೀವೇ ಕೇಳ್ತೀರಾ ಅಂತ ಅಲ್ಲಿಯವರೆಗೆ ಹೋದದ್ದೇ ಹೌದು. ನೀನು ತೀರ್ಮಾನಿಸುವುದು ಬೇಡ. ಅಲ್ಲಿ ಯಮಂತಕ ಮಣಿಯನ್ನ ಕೇಳಲಿಕ್ಕೆ ನೀನು ಹೇಳಿದ ಕ್ಷಣ ಹೋಗ್ಲಿಕ್ಕೆ ನಾನು ಹುಮ್ಮನಲ್ಲ. ಯಾಕೆ? ನಿನಗೆ ನೀತಿಯ ಮಾತನ್ನ ಹೇಳಿ ನಿನ್ನನ್ನು ಇಲ್ಲಿಯೇ ಕುಳ್ಳಿರಿಸುತ್ತಿದ್ದೆ, ಆ ಮಾತಿಗೆ ತಿಲಾಂಜಲಿಯನ್ನಿಟ್ಟಿದ್ದೆ. ಕೃಷ್ಣ, ನೀನು ಹೇಳಿದಾಗೆ 8 ಮಣ ಬಂಗಾರ ಕೊಡ್ತದೆ, ದೇವರ ಪ್ರಸಾದ, ಅಣ್ಣ ಹೋಗಿ ಕೇಳ್ತಾನಂತೇಳಿ ಭಾವಿಸಿಕೊಂಡ್ಯ. ನನಗೆ ತಿಳಿಯದ ಹಾಗೆ ಹೋಗಿ ಆ ಶಮಂತಕ ಮಣಿಯನ್ನು ನಿನ್ನ ಸ್ವಾರ್ಥದಿಂದ ಕೇಳಿದೆ, ಅವ ಕೊಡುವುದಿಲ್ಲ ಎಂದಾಕ್ಷಣದಲ್ಲಿ ರಸೇನ ಕಾಡಿಗೆ ಹೋದವ ಹಿಂದೆ ಬರಲಿಲ್ಲ. ಇನ್ನು ಉದ್ದ ಮಾತು ಬೇಡ ನನಗೆ. ನೀನು ಕೊಲೆ ಮಾಡಿದ್ದು ಹೌದು ಅಂತೇಳಿ ಆದ್ರೆ ಒಪ್ಪಿಸು. ಶಮಂತಕ ಮಣಿ ನಿನ್ನಲ್ಲಿ ಉಂಟಲ್ವಾ, ಅದು ಕೊಡು. ಇಲ್ಲವಾದ್ರೆ ನನ್ನ ನಿನ್ನ ಸಂಬಂಧ ಏನು ಅಂತೇಳಿ ನಿನಗೆ ಗೊತ್ತಿಲ್ಲ. ಮತ್ತೆ ಅಲ್ಲಿ ನಿಂತವ ನಾನಲ್ಲ ಅಣ್ಣದೇವ. ಅಣ್ಣದೇವ, ಈ ವಿಷಯ ಯಾವುದು ನನಗೆ ತಿಳಿದಿಲ್ಲ ಅಣ್ಣದೇವಳು.
ಅಗತ್ಯ ಇಲ್ಲ, ನಿನ್ನ ಕಳ್ಳ ಮಾತುಗಳು ಸುಳ್ಳು ಮಾತುಗಳು ನನಗೆ ಅಗತ್ಯ ಇಲ್ಲ. ಇದೋ ನೋಡು, ಈ ಜೋರತ್ವದಿಂದ ನೀನು ಮುಂದೆ ಒತ್ತಿದ್ದೆ ಹೌದಂತ ಹೇಳಿ ಆದ್ರೆ, ಈ ತುಂಬಿದ ಸಭೆಯಲ್ಲಿ ಸತ್ಯವನ್ನ ಹೇಳುವುದಿಲ್ಲ ಅಂತೇಳಿ ಆದ್ರೆ, ನನಗೂ ನಿನಗೂ ಇರುವಂತಹ ಸಂಬಂಧ ಅಣ್ಣ ತಮ್ಮ ಮಾತ್ರ ಹೌದಲ್ಲ. ಇಂದಿನಿಂದ ನಿನ್ನ ತಮ್ಮ ನಾನಂತೆ ಒಪ್ಪುವುದಿಲ್ಲ. ಆದ್ರೆ ಈ ಪ್ರಜಾ ಪರಿವಾರದ ಜನರಿಗಾಗಿ ಇಷ್ಟರವರೆಗೆ ಆಳ್ವಿಕೆಯನ್ನು ಮಾಡಿಕೊಂಡು ಬಂದವ, ಬಲಭದ್ರನ ಜೀವನದಲ್ಲಿ ಯಾವ ಒಂದು ಕಪ್ಪು ಚುಕ್ಕೆಯೂ ಇಲ್ಲ. ಹಾಗಿರುವಾಗ ರಾಜ್ಯಭಾರ ನಾನು ಮಾಡುವುದಿಲ್ಲ, ನನ್ನ ಜೀವನದಲ್ಲಿ ಕಪ್ಪು ಚುಕ್ಕೆ ಎಂಬುದಿಲ್ಲ. ಇದು ಇಂದಿನಿಂದ ನನ್ನ ನಿನ್ನ ಸಂಬಂಧ ಮುಗಿದೋಯ್ತು. ಈ ದ್ವಾರಕಾ ನಗರವನ್ನು ಆಳುತ್ತಾ ಬಂದಿದ್ದೇನೆ ನಾನು. ಈ ದ್ವಾರಕಾ ನಗರವನ್ನು ಬಿಟ್ಟು ತೀರ್ಥಯಾತ್ರೆಗೆ ಹೊರಟು ಹೋಗ್ತಾ ಇದ್ದೇವೆ. ನಮ್ಮ ಈ ದ್ವಾರಕೆಯಲ್ಲಿ ನೀವು ಬಿಟ್ಟು ಹೋದ್ರಿ ಅಂತಾದರೆ ಇಲ್ಲಿ ಸಮರ್ಥ ಆಡಳಿತಗಾರ ಬೇಕಲ್ಲ. ಸುಳ್ಳುಗಾರ ಕೊಲೆಗಾರ ನೀನಿದ್ಯಲ್ಲ, ಇದೇ ಆಳ್ವಿಕೆ ನೀನೇ ಮಾಡ್ತೀವಿ. ಜನನಿ ಜನಕ ಅಗ್ರಜ
ಯಾತ್ರೆಗೆ ವಾನಪ್ರಸ್ಥವ ಇರಲಿ. ಹೊರಡುವ ಮುಂಚೆ ನೀವು ನನ್ನ ಒಂದು ಮಾತನ್ನು ಆಲಿಸಬೇಕು. ಏನು ಹೇಳು? ಅನ್ನದೇವ, ಆ ಮಣಿಯನ್ನು ನಾನು ಕಟ್ಟಿಲ್ಲ. ಆ ಪ್ರಸರಣ ಕಾರಣಕ್ಕೆ ಹೋದ ವಾರ್ತೆಯು ನನಗೆ ತಿಳಿದಿಲ್ಲ. ಅಣ್ಣ, ಲೋಕಕ್ಕೆ ಬೆಳಕನ್ನು ಕೊಡುವಂತಹ ಸೂರ್ಯ ಚಂದ್ರನ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನನಗೆ ಈ ವಿಷಯದ ಬಗ್ಗೆ ಏನೂ ತಿಳಿದಿಲ್ಲ. ಸೂರ್ಯ ಚಂದ್ರರ ಆಣೆಯಾಗಿ ನೀನು ಕದ್ದಿಲ್ಲ, ನನಗೆ ಸಾಕ್ಷಿ ಕೊಡುವುದ ನೀನು? ಹೌದೇನೋ, ಹೀಗೆ ಬಾ. ಏನು? ಸೂರ್ಯರು ಚಂದ್ರರು ಬೆಳಕನ್ನು ಕೊಡುವಂತಹ ದೇವತೆಗಳು ಅಲ್ವಾ? ನಿನಗೂ ಬೆಳಕು ಕೊಡ್ತಾನೆ, ಕೊಡ್ತಾರೆ. ಈ ಸ್ಥಳದಲ್ಲಿ ನನಗೂ ಬೆಳಕನ್ನು ಕೊಡ್ತಾನೆ ಎನ್ನುವಾಗ ಕದ್ದವನಿಗೂ ಕೊಡ್ತಾನೆ, ಪ್ರಶ್ನೆ ಮಾಡುವವನಿಗೂ ಬೆಳಕನ್ನು ಕೊಡ್ತಾನೆ ಎನ್ನುವಾಗ ಅವರಲ್ಲಿ ಪರಿಭೇದವಿಲ್ಲ. ಇದು ನನಗೆ ಸಾಕ್ಷಿ ಕೊಟ್ಟು ಜಾರಿ ಕೊಡುವಂತಹ ಉಪಾಯವನ್ನು. ಈ ಸಾಕ್ಷಿ ಆಗುವುದಿಲ್ಲ. ಬಲವಾದ ಸಾಕ್ಷಿ ಬೇಕಾ? ಬಲವಾದ ಸಾಕ್ಷಿಯನ್ನೇ ಕೊಟ್ಟಿದ್ದೀಯಲ್ಲ, ಇನ್ನು ಅದರ ಮೇಲೆ ಸಾಕ್ಷಿ ಉಂಟು ನಿನ್ನಲ್ಲಿ? ಅಣ್ಣದೇವ, ನಮ್ಮನ್ನು ಹೊತ್ತಂತಹ ಎರಡನೇ ತಾಯಿ ಯಾರಂತ ಕೇಳಿದ್ರೆ ಭೂಮಾತೆ. ಭೂಮಿ ದೇವಿಯ ಆಣೆ ಮಾಡಿ ಹೇಳ್ತೇನೆ, ನನಗೆ ಈ ವಿಷಯದಲ್ಲಿ. ಸುಳ್ಳಿನ ಕಂತೆಯನ್ನೇ ನನ್ನ ಮುಂಭಾಗದಲ್ಲಿ ಬಿಚ್ಚಿಡ್ತೀಯ ಪುಣ್ಯಾತ್ಮ. ಸುಳ್ಳ ಈ ಸುಳ್ಳನ್ನ ಕೇಳಿ ಕೇಳಿ ನನಗೆ ಸಾಕಾಗಿದೆ. ಸೂರ್ಯ ಚಂದ್ರ ರಾಣಿ ಆಯ್ತು, ಇನ್ನು ಭೂಮಿ ತಾಯಿಯ ನಿನ್ನು ಹೊತ್ತುಕೊಂಡಿದ್ದಾಳಲ್ಲ ಅವಳು. ನನ್ನನ್ನು ಹೊತ್ತುಕೊಂಡಿದ್ದಾಳೆ, ಕೊಲೆಗಡಕರನ್ನು ಅವಳು ಹೊತ್ತುಕೊಳ್ತಾಳೆ. ಯಾವ ಪರಿಭೇದವೂ ಇಲ್ಲ. ಒಂದು ಕಾಲದಲ್ಲಿ ಅವಳ ಭೂಮಿಯ ಒಳಗೆ ಉದುಕಿಸಿಕೊಳ್ತಾಳೆ, ಅಷ್ಟರವರೆಗೆ ಅವಳು ಕಾಯ್ದುಕೊಳ್ತಾಳೆ. ನಿನ್ನನ್ನು ಕಾಪಾಡ್ತಾ ಇರುವುದು ಭೂಮಿಯೇ ಅಲ್ವಾ? ಈ ಭೂಮಿ ದೇವಿ ನನ್ನನ್ನು ಹೊತ್ತಿದ್ದಾಳೆ, ಹಾಗಾದ್ರೆ ಅವಳಿಗೆ ಪರಿಭೇದ ಇಲ್ಲ. ಭೂಮಿಯ ಸಾಕ್ಷಿಯನ್ನ ಬಿಡು, ಸೂರ್ಯ ಚಂದ್ರ ರಾಣಿ ಆಗಿ ಹೇಳಿದ್ದಿ, ಅದನ್ನು ಅಪವಿತ್ರ ಮಾಡಬೇಡ ನಿನ್ನ ನಾಲಗೆಯಿಂದ. ಈಗ ಎರಡೂ ಸಾಕ್ಷಿ ಆಗುವುದಿಲ್ಲವೇ? ನಿನ್ನ ಈ ಸದನದಲ್ಲಿ ನನ್ನ ಎರಡೂ ಸಾಕ್ಷಿ ವ್ಯರ್ಥವಾಯಿತು. ಅಣ್ಣದೇವ, ಈಗ ಮೂರನೇ ಸಾಕ್ಷಿಯಾಗಿ ಹೇಳ್ತೇನೆ. ನಮ್ಮನ್ನು ಹೆತ್ತಂತಹ ನಮ್ಮ ತಾಯಿ ತಂದೆಯರಾದ ವಸುದೇವ ದೇವಕಿಯರ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನನಗೆ ಅಣ್ಣದೇವ. ಏನು, ಯಾವ ನ್ಯಾಯಾಲಯದಲ್ಲಿಯೂ ಎಷ್ಟು ಸಾಕ್ಷಿಯನ್ನ ಹೇಳಬೇಕು ಅಷ್ಟೇ ಸಾಕ್ಷಿಯನ್ನ ಹೇಳಬೇಕು. ಆಗಾಗ ಅದನ್ನು ಒಪ್ಪದಿದ್ರೆ ಇನ್ನೊಂದು ಸಾಕ್ಷಿ ಕೊಡ್ತೇನೆ ಎನ್ನುವುದಕ್ಕೆ ಅವಕಾಶ ಇಲ್ಲ. ನನ್ನ ಸಾಕ್ಷಿ ಈಗ ಜಾಸ್ತಿ ಆಯ್ತಾನೆ. ಎರಡು ಸಾಕ್ಷಿಯನ್ನ ಕೊಟ್ಟಿದ್ದಿ, ಈ ನ್ಯಾಯಾಲಯದಲ್ಲಿ ತೀರ್ಪು ಕೊಡ್ಲಿಕ್ಕೆ ಆಗುವುದಿಲ್ಲ. ಎರಡು ಸಾಕ್ಷಿಯನ್ನ ತಿರಸ್ಕರಿಸಲ್ಪಟ್ಟಿದೆ ಎನ್ನುವಾಗ ಮೂರನೇ ನಿನ್ನದ್ದು ಸಾಕ್ಷಿಯೋ? ಮೂರನೇ ಸಾಕ್ಷಿ ಒಪ್ಪಿಕೊಂಡರೆ ಒಪ್ಪಿಕೊಂಡ್ಯಾರು? ಯಾವ ಸಾಕ್ಷಿ ಅದು? ಜನನಿ ಜನಕರ ಮೇಲಾನೆ. ಅಯ್ಯೋ ಪುಣ್ಯಾತ್ಮ, ಆ ಕಾರಾಗೃಹದಲ್ಲಿ ಹುಟ್ಟಿದವ ನೀನು. ಆ ಕತ್ತಲೆ ಕೋಣೆಯಲ್ಲಿ ಹುಟ್ಟುವಾಗ ನಿನ್ನ ತಾಯಿ ತಂದೆಯರ ಮುಖವನ್ನ ಕಂಡದ್ದು ನೆನಪುಂಟೋ ನಿನಗೆ? ನಾನು ಆಗ ನೋಡ್ಲಿಲ್ಲ. ನೋಡ್ಲಿಲ್ಲಲ್ಲ, ಹಾಗಾದ್ರೆ ನೋಡದೆ ಇದ್ದುದರಿಂದಲೇ ತಂದೆ ತಾಯಿಯರ ಆಣೆಯನ್ನ ಕೊಡ್ತಾ ಇದ್ದಿ ನೀನು ಆ ಪವಿತ್ರವಾದಂತಹ ತಾಯಿಯ ಗರ್ಭಕ್ಕೆ. ಆಗ ಜನ್ಮ ಕೊಟ್ಟಂತಹ ತಂದೆಗೆ ಅಪವಿತ್ರವನ್ನ ಮಾಡಬೇಡ. ವಸುದೇವ ದೇವಕಿಯರು ನಿನ್ನನ್ನು ಹೆತ್ತಿದ್ದಾರೆ, ಆದ್ರೆ ಹೊತ್ತು ಮತ್ತೊಂದು ಕಡೆಯಲ್ಲಿ ಕೊಟ್ಟಿದ್ದಾರೆ. ಬೆಳೆದು ನಿಂತಿದ್ದೀಯ, ಇಷ್ಟು ದೊಡ್ಡ ದೊಡ್ಡ ಸುಳ್ಳು ಹೇಳಿ ಕೊಲೆ ಮಾಡುವುದಿದ್ರೆ ಅದನ್ನು ಗೊತ್ತಿರ್ತಿದ್ರೆ ಆ ಸಮುದ್ರ ಮಧ್ಯದಲ್ಲೇ ಮುಳುಗಿಸಿ ಬಿಡ್ತಾ ಇದ್ರೋ ಏನು? ಆದ್ರೆ ನಂಬಿದಂತಹ ಜನರು ನಿನ್ನನ್ನು ಅಲ್ಲೇ ಪ್ರತಿಷ್ಠಾಪನೆ ಮಾಡಬೇಕು, ಬಲರಾಮನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ತೀರ್ಮಾನಿಸಿದವರ ಪಾಡೇನು? ಕೃಷ್ಣ ಹೇಳುವಾಗ ಒಂದು ಸತ್ಯತೆ ಇರಬೇಕು, ಅದು ನಂಬುವಂತಿರ್ಬೇಕು. ಈ ಸುಳ್ಳೆಲ್ಲ ನನಗಾಗತ್ಯ ಉಂಟ? ಇನ್ನು ನಿನ್ನ ಮಾತನ್ನು ಕೇಳಲಿಕ್ಕೆ ವ್ಯವಧಾನ ಇಲ್ಲ, ಹೊರಟು ನಿಂತಿದ್ದೇನೆ. ಅಣ್ಣದೇವ, ನಿಮಗೀಗ ನಾನು ಯಾವ ಸಾಕ್ಷಿ ಹೇಳಿದರೂ ನೀವು ನಂಬುವಂತಹ ಪರಿಸ್ಥಿತಿ ಇಲ್ಲ. ಅಣ್ಣ, ನನ್ನ ಪ್ರೀತಿಯ ಅಣ್ಣದೇವ, ನಾನು ದೇವರೆಂದು ಪೂಜಿಸುವುದು ಯಾರಂತ ಕೇಳಿದ್ರೆ ಅದು ನಿಮ್ಮನ್ನು. ಅಣ್ಣ, ಕೊನೆಯದಾಗಿ ಹೇಳ್ತಾ ಇದ್ದೇನೆ, ಏನೂ ಅಲ್ಲ, ಸೂರ್ಯ ಚಂದ್ರನ ಮೇಲೆ ಆಣೆ ಅಲ್ಲ, ತಂದೆ ತಾಯಿಯರ ಮೇಲೆ ಆಣೆ ಅಲ್ಲ, ನಿಮ್ಮ ಪಾದದ ಮೇಲೆ.
ಸಹದೇವ. ನನ್ನ ಮನಸ್ಸು ಒಡಲು ಕರಗಿ ಹೋಯಿತು ಕೃಷ್ಣ. ಇಷ್ಟರವರೆಗೆ ಆಡಿದಂತಹ ಮಾತನ್ನ ಕೇಳುತ್ತಾ ಇದ್ದೆ. ಬಾಲ ಭಾಷೆಯಿಂದ ಆಡುವಂತಹ ಮಾತೆಂದು ಭಾವಿಸಿಕೊಂಡವ ನಾನು. ಏನು ಮಾಡೋಣ? ಸೂರ್ಯ ಚಂದ್ರರ ಆಣೆಯನ್ನ ಇತ್ತೆ, ನಮ್ಮನ್ನು ಹೊತ್ತಿರುವಂತಹ ಭೂಮಿಯನ್ನ ಸಾಕ್ಷಿಯಾಗಿ ಕೊಟ್ಟೆ. ಹೆತ್ತ ಮಾತಾ ಪಿತರ ಸಾಕ್ಷಿಯಾಗಿ ಹೇಳಿದ್ರೂ ನಾನು ನಂಬಲಿಲ್ಲ. ಇಲ್ಲ, ಇದು ನಿನ್ನ ರೂಢಿಯಲ್ಲಿರುವಂತಹ ಮಾತೆಂದು ಭಾವಿಸಿಕೊಂಡವ ನಾನು. ಆದರೆ ಈಗ ನನ್ನ ಮನಸ್ಸು ಕರಗುವುದು ಯಾಕೆ ಬಲ್ಲೆಯ? ಯಾಕೆ? ಇಷ್ಟರವರೆಗೆ ನನ್ನ ಪಾದ ಮುಟ್ಟಿ ಆಣೆಯನ್ನು ಹಾಕಿದ್ದು ನಿನ್ನ ಜೀವಮಾನದಲ್ಲಿಯೇ ಇಲ್ಲ. ಇಲ್ಲ, ಅಣ್ಣನೊಂದಿಗೆ ಸುಳ್ಳನ್ನು ಹೇಳಿದ್ದು ಎರಡು ಬಾರಿಸಿದಾಗ ಸತ್ಯವನ್ನು ಹೇಳಿದವ ನೀನು. ಹೌದು, ನಿನ್ನನ್ನು ತಿದ್ದಿ ಬುದ್ಧಿಯನ್ನು ಹೇಳಿದವ ನಾನು. ಕೃಷ್ಣ ಬಲರಾಮರು ಎಂದರೆ ಏನು? ಏನು? ಆವಾಗ ನೀನು ಹೇಳಿದೆ, ನೀನು ಮಾಡಿದಂತಹ ಕಾರ್ಯದಲ್ಲಿ ತಪ್ಪಿಲ್ಲ, ನಾನು ಸುಳ್ಳು ಹೇಳಲಿಲ್ಲ, ಕೊಲೆ ಮಾಡಲಿಲ್ಲ, ಇದನ್ನು ನಾನು ನಂಬಲಿಲ್ಲ. ಯಾಕೆ? ಯಾಕೆ ಕೃಷ್ಣ? ನೀನು ನನ್ನ ತಮ್ಮನಾಗಿದ್ದರೂ ಕೊಲೆಗಡುಕತನಕ್ಕೆ ಮುಂದಾದನಲ್ಲ ಎಂಬ ವ್ಯಥೆ ನನ್ನನ್ನು ಕಾಡುತ್ತಾ ಇತ್ತು. ಕೃಷ್ಣ ಅಣ್ಣದೇವ, ಕೃಷ್ಣ ಬಲಭದ್ರನ ಜೀವನದಲ್ಲಿ ಕಪ್ಪು ಚುಕ್ಕೆಯನ್ನೇ ಕಾಣಲಿಲ್ಲ. ಈ ಯದು ಕುಲದಲ್ಲಿ ಸುಕ್ಷೇಮದಿಂದ ಬದುಕುವಂತಹ ಪ್ರಜೆಗಳಿಂದ ನಟ್ಟು ತೋರಿತಿ ಬಲರಾಮ ತಮ್ಮ ಕೃಷ್ಣ ಕೊಲೆಗಡುಕ. ಇದನ್ನು ಹೊತ್ತು ಬದುಕಬೇಕೇ, ಜೀವನವನ್ನು ನಡೆಸಬೇಕೇ ಎಂಬುದನ್ನು ತೀರ್ಮಾನಿಸಬೇಕಿತ್ತು ನೀನು. ಆದರೆ ಈಗ ನನ್ನ ಮನಸ್ಸಿಗೆ ಅರ್ಥವಾಗ್ತಾ ಉಂಟು ಕೃಷ್ಣ. ಕೃಷ್ಣ ಅಣ್ಣದೇವ, ನೀನು ಹೇಳಿದ್ದೀಯ, ನನ್ನ ಪಾದದಾಣೆಯಾಗಿ ನನಗೆ ಗೊತ್ತಿಲ್ಲ. ನೀನು ಹೇಳ್ತಾ ಇದ್ದೆ ಇದ್ದರೆ ಇರಬೇಕು ಕೃಷ್ಣ ಬಲರಾಮನಂತವರು. ಆವಾಗ ತಿಳಿದುಕೊಂಡ ವಿಚಾರವೇ ಬೇರೆ. ಏನು? ಇರಬೇಕು ಬಲರಾಮನಂತವರು, ಇರಬಾರದು ಕೃಷ್ಣನಂತವರು. ಯಾಕೆ? ಪ್ರಸೇನನನ್ನ ಕೊಂದಿದ್ದಿ ಎಂಬ ಅಪಾರ್ಥವು ನಿನ್ನ ಮೇಲಿರುವಾಗ, ಈ ಅಪಚಾರವು ಅಪವಾದವು ನಿನ್ನ ಮೇಲಿರುವಾಗ ಕೃಷ್ಣನ ತಮ್ಮನಾಗಿರಬೇಕೇ ಬೇಡ ಎಂದು ತೀರ್ಮಾನಿಸಿಕೊಂಡವನ ನಮ್ಮ ಪಾದದಾಣೆಯಾಗಿ ಅಣ್ಣ, ನಾನು ಕದಿಲಿಲ್ಲ, ನಾನು ಹೋಗಲಿಲ್ಲ, ನಾನು ಕೊಲೆ ಮಾಡಲಿಲ್ಲ ಎನ್ನುವಾಗ ನನಗೆ ಈಗ ಒಂದು ಸಂಶಯ ಬರ್ತದೆ. ಲೋಕ ಮುಖಕ್ಕೆ ಲೋಕೋದ್ಧಾರಕನಾಗಿರುವಂತಹ ನಿನ್ನಿಂದ ಏನಾದರೂ ಸಂದೇಶ ಹೋಗಬೇಕು, ಇದರಿಂದ ಜನರಿಗೆ ಒಳಿತಾಗಬೇಕು, ಈ ಯುಗಾಂತರದಲ್ಲಿ ಏನೋ ಕಾಣದ್ದನ್ನು ಕಾಣಬೇಕು ಎನ್ನುವ ದೆಸೆಯಲ್ಲಿ ಈ ನಾಟಕವಾಯಿತೇ ಎಂಬ ಸಂಶಯ ನನ್ನನ್ನು ಕಾಡ್ತಾ ಉಂಟು ಕೃಷ್ಣ. ಕೃಷ್ಣ ಅಣ್ಣದೇವ, ನಿನ್ನನ್ನು ಬೈದೆ, ಹೀಯಾಳಿಸಿದೆ, ಜರೆದೆ, ನನ್ನ ಮುಖಾರ ನಿನ್ನ ಮುಖಾರವಿಂದವನ್ನ ತೋರಿಸಬೇಡ ತೊಲಗು ಎಂದೆ. ಕೃಷ್ಣ ಅಣ್ಣದೇವ, ಅರ್ಥ ಆಗ್ತಾ ಉಂಟು. ಪ್ರಸೇನ ಕಾಡಿಗೆ ಮೃಗ ಬೇಟೆಗಾಗಿ ಹೋದಮ್ಮ ಎಲ್ಲಿ ಹೋದ? ಆ ಶಮಂತಕ ಮಣಿ ಎಲ್ಲಿಗೆ ಹೋಯ್ತು? ಈಗ ಇನ್ನು ತಡ ಮಾಡುವುದಲ್ಲ, ನಮ್ಮ ಅಮ್ಮ ಮೇಲೆ ಬಂದಿರುವಂತಹ ಅಪವಾದವನ್ನ ಕಳೆಯಲು ಸುಖವಾಗಿ ಈಗಿಂದೀಗಲೇ ಹೊರಟು ಪ್ರಸೇನನ ಇರವನ್ನ ತಿಳಿಬೇಕು ತಮ್ಮ. ಪ್ರಸೇನ ಎಲ್ಲಿ ಹೋದ? ಬದುಕಿದ್ದರೆ ಅವನನ್ನು ತಂದೊಪ್ಪಿಸು ಶತ್ರುಗಳಿಗೆ, ಇಲ್ಲವಾದರೆ ಅವತ್ತಿ ತೆಗೆದುಕೊಂಡು ಹೋಗಿರುವ ಭೂತಳಗಳಲ್ಲಿರಲಿ ಶತ್ರುಜಿತನ ಸಹಬವ ಭೂತಳಗಳಲ್ಲಿರಲಿ ಶತ್ರುಜಿತನ ಸಹಬವ ಈ ತಕ್ಷಣ ವೈದಿ ಜೀವದೊಳಾತನಿರೆ ಕರೆತ ಹೇನು ಅಳಿದಿರೆ ರೀತಿಯರಿದೈತವು ಭಿನ್ನಹರ್ಮಾಟ್ಟೇ ಅಳಿದಿರೆ ರೀತಿಯರಿಯೈತವು ಭಿನ್ನ ಮಾಟೆ ಎಂದೆನು ನಿನ್ನ ಒಳ ಮನಸ್ಸಿನಲ್ಲಿ ತಮ್ಮನ ಮೇಲೆ ಆಘಾತವಾದಂತಹ ಪ್ರೀತಿ ಉಂಟಲ್ಲ, ಇದೇ ನನಗೆ ಇಷ್ಟರವರೆಗೆ ಬೇಕಾದಿದ್ದಿತ್ತು. ಅಣ್ಣ, ಹೊರ ಮನಸ್ಸಿನಿಂದ ನನ್ನನ್ನು ಎಷ್ಟೇ ಬೈದರು ಒಳ ಮನಸ್ಸಿನಲ್ಲಿ ತಮ್ಮನನ್ನು ಎಷ್ಟು ಪ್ರೀತಿಸುತ್ತೀರಿ ಎನ್ನುವುದನ್ನು ತಿಳಿದುಕೊಂಡವ ನಾನು. ಅಣ್ಣ,
ಇಷ್ಟಕ್ಕೆ ನಾನು ಸುಮ್ಮನಿರುವುದಿಲ್ಲ, ಇಷ್ಟಕ್ಕೆ ಮುಗಿಯುವುದು ಇಲ್ಲ. ನೀನೇ ಹೇಳಿದ ಹಾಗೆ ಆ ಪ್ರಸೇನನ ಇರವನ್ನು ಅರಿಯುವುದಕ್ಕೋಸ್ಕರ ಈ ಕ್ಷಣದಿಂದಲೇ ಭೂಸಂಚರಣೆಗೆ ಹೊರಡ್ತೇನಂತೆ. ಆತ ಎಲ್ಲಿಯಾದರೂ ಬದುಕಿದ್ದದ್ದೇ ಹೋಗುವಂತಾದ್ರೆ ಆತನನ್ನು ಹಾಗೂ ಆತ ಧರಿಸಿಕೊಂಡು ಹೋಗಿರುವಂತಹ ಮಣಿಯನ್ನು ಇಲ್ಲಿಯವರೆಗೆ ತಂದು ಸತ್ರಾರ್ಜಿತನಿಗೆ ಒಪ್ಪಿಸ್ತೇನಂತೆ. ಒಂದು ವೇಳೆ ಆತ ಅಳಿದದ್ದೇ ಹೋಗುವಂತಾದ್ರೆ ಆತ ಅಳಿದಿರುವುದಕ್ಕೆ ಕಾರಣ ಜೊತೆಗೆ ಆ ಶಮಂತಕ ರತ್ನ ಎಲ್ಲಿ ಹೋಯಿತು ಎನ್ನುವುದನ್ನು ಅರಿತು ಬರುತ್ತೇನೆ. ಅಣ್ಣದೇವ ಆಶೀರ್ವದಿಸಿ ಕಳುಹಿಸಿ ನನ್ನನ್ನು. ಕೃಷ್ಣ ಅಣ್ಣದೇವ, ನೀನು ಹೇಳಿದ ಮಾತಿನಿಂದ ಮನಸ್ಸಿಗೆ ತೃಪ್ತಿ ಆಯಿತು. ಇಷ್ಟು ಮಾತ್ರ ಅಲ್ಲ, ಮತ್ತೆ ಆದಷ್ಟು ಬೇಗನೆ ಅವನ ಇರವನ್ನ ತಿಳಿದುಕೊಂಡು ಹೋಗಿ ಅವನು ಬದುಕಿರುವುದೇ ಹೌದಾದರೆ ಶತ್ರುಜನಿಗೆ ಒಪ್ಪಿಸಿ ಆ ಶಮಂತಕ ಮಣಿಯನ್ನ ಒಪ್ಪಿಸಿ ಅಪವಾದದಿಂದ ಹೊರಗೆ ಬಾ. ಇಲ್ಲವೆಂದಾದರೆ ಅಳಿದಿರುವ ವಿಚಾರವನ್ನ ತಿಳಿದರೆ ಶಮಂತಕ ಮಣಿಯ ಇರವನ್ನ ತಿಳಿದುಕೋಬಾ. ಆದಷ್ಟು ಬೇಗ ನೀನು ಈ ವಿಚಾರವನ್ನ ನನಗೆ ತಂದು ಒಪ್ಪಿಸಬೇಕು. ಕೃಷ್ಣ, ನಾವು ನಂಬಿದಂತಹ ದೇವರು ನಿನ್ನ ಬೆನ್ನ ಹಿಂದೆ ನಿನ್ನನ್ನು ಕಾಪಾಡುತ್ತಾನೆ, ನಿನ್ನ ಯಶಸ್ಸಿಗೆ ಕಾರಣರಾಗ್ತಾರೆ. ಇದೋ ನೋಡು, ನನ್ನದ್ದೊಂದು ಮಾತುಂಟು. ಏನು? ಈ ಅಪವಾದವನ್ನ ಹೊತ್ತು ಈ ರಾಜ್ಯಸಭೆಯಲ್ಲಿ ಕುಳಿತುಕೊಳ್ಳುವುದಿಲ್ಲ, ದೇವರ ಮಂದಿರವನ್ನ ಸೇರಿ ಅವರ ಭಜಕನಾಗಿ ಅಲ್ಲಿರ್ತೇನೆ. ಈ ಸುವಾರ್ತೆಯನ್ನು ಯಾವ ಎಷ್ಟೊತ್ತಿಗೆ ತರುತ್ತೀಯೋ ಆ ನಿರೀಕ್ಷೆ. ಅಣ್ಣದೇವ ಬಲಹಾರ ಆದಾಗ ಮಾಡ್ತಾ ಇರಿ, ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗೃತಿ. ಆಗಲಿ, ನಮ್ಮನ ಉಪದೇಶ ಒಳ್ಳೇದು. ಉಪಹಾರ ಎಷ್ಟೊತ್ತಿಗೆ ಫಲಾಹಾರ ಎಷ್ಟೊತ್ತಿಗೆ ಎಂದು ತಿಳಿದುಕೊಂಡವ ನೀನು, ಅದರ ಬಗ್ಗೆ ಹಿಂದುಳಿಯುವುದಿಲ್ಲ. ದೇವರ ಭಜಕನಾಗಿ ನಮ್ಮ ದೇವ ಮಂದಿರವನ್ನು ಸೇರ್ತೇನಂತೆ. ಅಣ್ಣದೇವನಿಗೆ ಸಾಂತ್ವನದ ಮಾತುಗಳನ್ನು ಹೇಳಿದ್ದಾಗಿದೆ. ಪ್ರಸೇ ನನ್ನ ಇರವನ್ನು ಅರಿಯುವುದಕ್ಕೆ ಹೋಗ್ತೇನೆ ಎನ್ನುವ ಹಾಗೆ ಹೇಳಿದ್ದೇನೆ. ಈಗಾಗಲೇ ಭೂಸಂಚರಣೆಗೆ ಹೊರಡಬೇಕಾದದ್ದು ಅನಿವಾರ್ಯವಾಗಿದೆ. ಆದರೆ ನಾನು ಒಬ್ಬನೇ ಹೊರಡುವುದು ಎಷ್ಟು ಸರಿ? ಯಾಕೆ ಈಗಾಗಲೇ ನನ್ನ ಮೇಲೆ ಲೋಕನಿಂದನೆ ಬಂದಿದೆ, ಲೋಕಾಪವಾದನೆ ಬಂದಿದೆ, ಪ್ರಸೇ ನನ್ನನ್ನು ನಾನೇ ಕೊಂದಿದ್ದೇನೆ ಎನ್ನುವ ಹಾಗೆ ನಾನು ಒಬ್ಬನೇ ಹೋಗುವುದು ಎಷ್ಟು ಸರಿ? ನಮ್ಮಲ್ಲಿ ಅನೇಕರಿದ್ದಾರೆ, ಯಾದವರು, ಸಾತ್ಯಕಿ, ಸುಜ್ಯೋತಿ, ಕೃತವರ್ಮ ಮುಂತಾದವರೆಲ್ಲ ಇದ್ದಾರೆ. ಅವರನ್ನೆಲ್ಲ ಕೂಡಿಕೊಂಡು ಪ್ರಸೇ ನನ್ನ ಇರವನ್ನು ಅರಿದುಕೊಂಡು ಹೋಗ್ತೇನಂತೆ. ಪ್ರಸೇನ ದುರಗವನ್ನು ಏರಿ ಬಂದಿದ್ದಾನೆ ಎನ್ನುವುದು ನಿಶ್ಚಿತ. ಹಾಗಾದರೆ ದುರಗವನ್ನು ಏರಿಕೊಂಡು ಬಂದಂತಹ ಪ್ರಸೇನ ಎಲ್ಲಿಗೆ ಹೋದೆ ಎನ್ನುವುದು ತಿಳಿಬೇಕಲ್ಲ. ದುರಗವಾದ ಚಿಹ್ನೆಯನ್ನೇ ಅರಸುತ್ತ ಮುಂದೆ ಹೋಗ್ತೇನಂತೆ. ಅದೇನು, ಓ ಅಲ್ಲೊಂದು ಸಣ್ಣ ಸರೋವರ ಕಾಣಿಸ್ತಾ ಉಂಟು. ಸರೋವರದ ಬಳಿಯಲ್ಲಿ ರಕ್ತ ಹೆಪ್ಪು ಕಟ್ಟಿದೆ. ಈ ರಕ್ತ ಹೆಪ್ಪು ಕಟ್ಟಿದ್ದು ಯಾರದೆಂದು ನೋಡ್ಬೇಕಲ್ಲ. ಇನ್ನೂ ಸ್ವಲ್ಪ ಹತ್ತಿರ ಹೋಗ್ತೇನೆ. ನೋಡಿದಿರೇ ನೋಡಿದಿರೇ, ಓ ಅಲ್ಲೊಂದು ಹೆಣ ಬಿದ್ದಿದೆ. ಆ ಹೆಣ ಯಾರದ್ದು? ಹಾಗಾದರೆ ಮತ್ತಾರದ್ದು ಅಲ್ಲ, ಅದು ಪ್ರಸೇನನ ಹೆಣವೇ ಆಗಿದೆ. ಅಯ್ಯೋ, ಮಣಿಯನ್ನು ಧರಿಸಿಕೊಂಡು ಈ ಕಾನನಕ್ಕೆ ಬಂದು ಹೆಣವಾಗಿ ಬಿದ್ದಿದ್ದೀಯಲ್ಲಪ್ಪ.
ಮನೆಯನ್ನು ಯಾಕೆ ಸುಮ್ಮನೆ ಧರಿಸಿಕೊಂಡು ಬಂದೆ? ಅಪ್ಪಾ, ಈ ಪ್ರಸನ್ನ ಇಲ್ಲಿ ಸತ್ತು ಬಿದ್ದಿರುವುದಕ್ಕೆ ಕಾರಣ ಏನೆಂದು ತಿಳಿಯಬೇಕಲ್ಲ. ಇನ್ನೂ ಸ್ವಲ್ಪ ಮುಂದೆ ಹೋಗ್ತೇನಂತೆ. ಈ ಪ್ರಸನ್ನ ಸಾಯುವುದಕ್ಕೆ ಕಾರಣ ಕೇಸರಿಯೊಂದು ಈತನ ಜೊತೆ ದುರವನ್ನು ಮಾಡಿ ಈತನನ್ನು ಕೊಂದು ಈತನ ಕೊರಳಲ್ಲಿರುವಂತಹ ಶಮಂತಕ ರತ್ನವನ್ನು ತೆಗೆದು ಈತನ ಕರುಳನ್ನು ಬಗೆದು ಹೋಗಿದೆ. ಹಾಗಿದ್ದರೆ ಆ ಶಮಂತಕ ರತ್ನವನ್ನು ಹಿಡಿದುಕೊಂಡು ಹೋದಂತಹ ಸಿಂಹ ಎಲ್ಲಿ ಹೋಯ್ತೆಂದು ನೋಡ್ಬೇಕಲ್ಲ. ಸಿಂಹದ ಪಾದ ಗುರುತನ್ನು ನೋಡ್ತಾ ಹೋಗ್ತೇನಂತೆ. ಅದೇನಿದು ಆಶ್ಚರ್ಯ! ಮನೆಯನ್ನು ತೆಗೆದುಕೊಂಡು ಬಂದಂತಹ ಸಿಂಹವು ಹೆಣವಾಗಿ ಬಿದ್ದಿದೆ. ಈ ಸಿಂಹ ಹೆಣವಾಗಿ ಬಿದ್ದಿರುವುದಕ್ಕೆ ಕಾರಣವೇನೆಂದು ತಿಳಿಯಬೇಕಲ್ಲ. ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡ್ತೇನೆ. ಅದೇನಿದು, ಸಿಂಹದ ಜೊತೆ ಬಲ್ಲೂಕ ಒಂದು ದುರವನ್ನು ಮಾಡಿ ಸಿಂಹವನ್ನು ಕೊಂದು ಅದರ ಬಳಿಯಲ್ಲಿರುವಂತಹ ಮಣಿಯನ್ನು ಆ ಬಲ್ಲೂಕ ತೆಗೆದುಕೊಂಡು ಹೋಗಿದೆ. ಅಯ್ಯೋ, ಈ ಮಣಿಯ ಪ್ರಸಂಗ ಒಂದು ಎಲ್ಲಿಯವರೆಗೆ ಬಂತು ನೋಡಿ. ಪ್ರಸೇನ ಸತ್ರಾರ್ಜಿತನಿಂದ ಪ್ರಸೇನನಿಗೆ, ಪ್ರಸೇನನಿಂದ ಈ ಆ ಸಿಂಹಕ್ಕೆ, ಈ ಸಿಂಹದಿಂದ ಈ ಬಲ್ಲೂಕಕ್ಕೆ, ಸುಮ್ಮನೆ ನನ್ನ ಮೇಲೆ ಒಂದು ಆಪಾದನೆ. ಹಾಗಿದ್ದರೆ ಆ ಮಣಿಯನ್ನು ಹಿಡಿದುಕೊಂಡು ಹೋದಂತ ಬಲ್ಲೂಕ ಎಲ್ಲಿ ಹೋಯ್ತಂತ ನೋಡ್ಬೇಕಲ್ಲ. ಬಲ್ಲೂಕದ ಪದಚಿಹ್ನೆಯನ್ನೇ ಅರಿಸುತ್ತ ಹೋಗ್ತಾ ಬಂದು ನೋಡ್ತಾ ಇದ್ದೇವೆ. ಒಂದು ಗುಹೆಯನ್ನು ಕಣ್ಣಿಗೆ ಕಾಣ್ತಾ ಉಂಟು ಯಾದವರೇ. ಹಾಗಿದ್ದರೆ ಈ ಆ ಬಲ್ಲೂಕವು ಆ ಗುಹೆಯ ಒಳಗಡೆ ಹೋಗಿದೆ. ಅದು ಬಲ್ಲೂಕದ ಗುಹೆಯೇ ಆಗಿರಬಹುದು. ಹಾಗಿದ್ದರೆ ಯಾದವರೇ, ಆ ಗುಹೆಯ ಒಳಗಡೆ ನಾನು ಹೋಗ್ತೇನಂತೆ. ನೀವು ಬರುವುದು ಬೇಡ. ನನಗೇನಾದರೂ ಅಪಾಯವಾಗುವಂತಹ ಸೂಚನೆ ಇದ್ದರೆ ನಿಮಗೆ ಮುನ್ಸೂಚನೆಯನ್ನು ನಾನು ಕೊಡುತ್ತೇನಂತೆ. ನೀವಿಲ್ಲೇ ಇರಿ, ನಾನು ಆ ಗುಹೆಯೊಳಗಡೆ ಪ್ರವೇಶಿಸ್ತೇನಂತೆ. Oh.
ಶೋಭಿಸಿತ್ತಂತೆ. ಇಂದು ಈ ಗುಹೆ ಎನ್ನುವುದು ಪ್ರಕಾಶಮಾನವಾಗಿ ಶೋಭಿಸ್ತಾ ಉಂಟಲ್ಲ, ಹೀಗೆ ಪ್ರಕಾಶಮಾನವಾಗಿ ಶೋಭಿಸುವುದಕ್ಕೆ ಕಾರಣವೇನು ತಿಳಿಯಬೇಕಲ್ಲ. ಅತ್ತ ಕಡೆ ನೋಡ್ತೇನಂತೆ, ಒಬ್ಬಳು ತರುಣಿ ಒಂದು ಮಗುವನ್ನು ತೊಟ್ಟಿಲಲ್ಲಿ ತೂಗ್ತಾ ಇದ್ದಾಳೆ. ಆ ತೊಟ್ಟಿಲನ್ನು ಗಮನಿಸಿದ್ದೇನೆ, ತೊಟ್ಟಿಲಲ್ಲಿ ಒಂದು ರಕ್ತ ಉಂಟು. ಆ ರಕ್ತದಿಂದಲೇ ಈ ಗುಹೆ ಶೋಭಿಸ್ತಾ ಉಂಟು. ಹಾಗಾದರೆ ಅದು ಶಮಂತಕವೇ ಇರಬಹುದು. ಅಬ್ಬಬ್ಬಾ, ಈ ತರುಣಿಯ ಚೆಲುವಿಕೆಯನ್ನು ನೋಡಿದ್ದೀರಾ? ಶರದ ಋತು ಪೂರ್ಣಿಮೆ ಚಂದಿರನ ಹಾಗೆ ಕಂಗೊಳಿಸ್ತಾ ಇದ್ದಾಳೆ. ಎಲ್ಲ ಋತುವಿನ ಚಂದ್ರನ ಹೊಳಪಿಗಿಂತಲೂ ಶರದ ಋತುವಿನಲ್ಲಿ ಆತನ ಹೊಳಪಿನಲ್ಲಿ ಬದಲಾವಣೆ ಇರುತ್ತದಂತೆ. ಆ ಶರದ ಋತುವಿನ ಚಂದ್ರನ ಹೊಳಪೆನ್ನುವುದು ಈಕೆಯ ಮುಖದಲ್ಲಿ ಕಾಣಸಿಗ್ತಾ ಉಂಟು. ನೋಡುವುದಕ್ಕೆ ಸಣ್ಣವಳಾದ್ರೂ ಈಕೆ ಮಾಡುತ್ತಿರುವಂತಹ ಕಾರ್ಯ ಅಬ್ಬಬ್ಬಬ್ಬಾ, ಮಗುವನ್ನು ತೊಟ್ಟಾ ಇದ್ದಾಳೆ. ನೋಡ್ತಾ ಇದ್ದೇನೆ ಈಕೆಯನ್ನು, ಏನೋ ಒಂದು ಜೋಗುಳವನ್ನು ಹಾಡ್ತಾ ಇದ್ದಾಳೆ. ಈಕೆ ಏನು ಮಾಡ್ತಾಳೆ ಎನ್ನುವುದನ್ನು ಗಮನಿಸಬೇಕಲ್ಲ. ನಾನು ಇಲ್ಲಿಗೆ ಬಂದಿರುವಂತಹ ಉದ್ದೇಶವಾದರೂ ಏನು? ಪಲ್ಲುಕನನ್ನು ನೋಡುವುದಕ್ಕೆ ಬಂದದಲ್ವಾ? ಪಲ್ಲುಕ ಬರಬೇಕಂತಾದ್ರೆ ನಾನು ಇಲ್ಲಿ ಹೀಗೆ ನಿಂತುಕೊಂಡ್ರೆ ಆಗ್ತದಾ? ಈ ತರುಣಿ ಏನು ಮಾಡ್ತಾಳೆ ಎನ್ನುವುದನ್ನು ನೋಡ್ಬೇಕಲ್ಲ. ಆದ್ದರಿಂದ ಇಲ್ಲೇ ಒಂದು ಶಿಲೆಯ ಮರೆಯಾಗಿ ನಿಂತುಕೊಳ್ತೇನಂತೆ. ತೊಟ್ಟಿಯೊಳಗಿರಿಸಿ ಹಾಡುತ್ತ ತೂಗುತ್ತಲಿರಲು ಬಾಲಕನ ತೊಟ್ಟಿಯೊಳಗಿರಿಸಿ ಹಾಡುತ್ತ ತೂಗುತ್ತಲಿರಲು Yo, yo, yo.
ತಂದೆಯವರು ಸಾಮಾನ್ಯದವರೇ. ಹಿಂದೆ ಬೇಟೆಗೆ ಹೋದಂತ ಸಂದರ್ಭದಲ್ಲಿ ಒಂದು ಕೇಸರಿ ಒಂದು ಎದುರಾಯ್ತಂತೆ ಕಮ್ಮ. ಅದನ್ನು ಕೊಂದು ಈ ಶಮಂತಕ ಮನೆಯನ್ನು ತಂದಿದ್ದಾರೆ. ಇದನ್ನು ನೋಡಿ ಆದರೂ ಸುಮ್ಮನೆ ಇರಬಾರದೆ, ಅಳಬೇಡ ಕಂದ, ಸುಮ್ಮನೆ ತಂದೆಯಾಗಿಯ ಜಾಂಬವಂತ ಕೇಸರಿಯ ಅರಸಿದ್ದೇನಲ್ವಾ. ಬಲ್ಲುಕ ಬರಬೇಕಂತಾದ್ರೆ ನಾನು ಇಲ್ಲೇ ನಿಂತದ್ದೆ ಹೌದಂತಾದ್ರೆ ಆಗ್ತದ? ಬಲ್ಲುಕ ಬರಬೇಕಂತಂದ್ರೆ ಆಗಬೇಕಂತಾದ್ರೆ ಇವಳು ನನ್ನನ್ನು ನೋಡಬೇಕು, ಇವಳು ನನ್ನನ್ನು ನೋಡಬೇಕಂತಾದ್ರೆ ನಾನೇನು ಮಾಡಬೇಕು? ಪಂಚಜನನಿಗೆ ಮೋಕ್ಷವನ್ನು ಕೊಟ್ಟಂತಹ ಪಂಚಜನ್ಯವಿದೆ, ಅದನ್ನೇ ಒಳಗಿಸ್ತೇನೆ. ಭೀಕರ ಯಾರಿನಲ್ಲಾಯ
ಸಮುದಾಯವನ್ನು ಸೋದಿಸಿ ನನ್ನ ಗುಹೆಯನ್ನ ಪ್ರವೇಶ ಮಾಡಿದ್ದಲ್ಲದೆ ಏನು ಎಲ್ಲಿಂದ ಬಂದ ನೀನು ಬಂದಿದ್ದರ ಉದ್ದೇಶ ಏನು ಯಾಕೆ ಬಂದಿರದರೆ ಹೇಳು ಅಯ್ಯ ವಸುದೇವನ ಆತ್ಮಭವನು ನನ್ನನ್ನು ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ತಂದೆ ತಾಯಿ ಇಟ್ಟಂತಹ ಹೆಸರು ಕೃಷ್ಣನೆನ್ನುವ ಹಾಗೆ ನಾನು ತಂದೆ ತಾಯಿಗಳು ಇಟ್ಟಂತಹ ಹೆಸರು ಕೃಷ್ಣ. ದ್ವಾರಕಾ ಪಟ್ಟಣದಿಂದ ಇಲ್ಲಿವರೆಗೆ ಬಂದವನು. ದ್ವಾರಕಾ ಪಟ್ಟಣದಿಂದ ಬಂದವನು. ಕೇಳಿದ್ದೇನೆ ನಿನ್ನ ಅಪ್ಪ ಅಮ್ಮನ ವಿಷಯವಾಗಿ. ಕೇಳಿದೀಯಾ? ಹೃದಯವಂತರು, ಧರ್ಮ ಬುದ್ಧಿ ಉಳ್ಳವರು, ಸಚಾರಿತ್ರವಂತರು. ಅಂತ ತಂದೆ ತಾಯಿಗೆ ಹುಟ್ಟಿದಂತ ಮಗನೇನು ಮಾಡಿದ ಕಾರ್ಯ ಏನು? ಕಂಗೆಡಿಸಿದೆ. ವಯಸ್ಸಿಗೆ ಬಂದಿರುವಂತ ಮಗಳು ಜಾಂಬವತಿ, ಅಪ್ಪ ನಾನು ಕೆಟ್ಟೆ ಎನ್ನುವುದಾಗಿ ಆಕೆ ಹೇಳುತ್ತಾಳಂತಾದರೆ ನೀನು ಎಂಥವನು ಎನ್ನುವುದು ಅರ್ಥವಾಗುತ್ತದೆ. ಇಂಥ ಕೃತ್ಯವನ್ನೆಸಗಿ ನನ್ನ ಗುಹೆಯನ್ನ ಪ್ರವೇಶ ಮಾಡಿದೆಯಲ್ಲ, ಗ್ರಾಮ ಅಂದ್ರೆ ಗುಹೆ ಪ್ರವೇಶ ಮಾಡಿದ ಉದ್ದೇಶ ಏನು? ಈಗ ಶಮಂತಕ ರಕ್ತವನ್ನು ಪಡೆಯುವುದಕ್ಕಾಗಿ ನೀನು ಬಂದದ್ದ? ಅದನ್ನು ಕೊಡುವುದಕ್ಕೆ ಆ ಶಮಂತಕ ರಕ್ತವನ್ನ ನಾನು ಪಡೆದ ಬಗೆ ಹೇಗೆ ಬಲ್ಲಯ್ಯಗಳು? ಯಾರಲ್ಲಾದರೂ ಅಮೂಲ್ಯವಾದಂತ ವಸ್ತು ಇತ್ತಂತಾದರೆ
ಕ್ಷಣಾರ್ಧದಲ್ಲಿ ಆತನ ಅಪಹರಣಗೈಯುವುದು. ಏನಾದರೂ ಕಥೆಯನ್ನ ಕಟ್ಟಿ ಅದನ್ನು ತನ್ನ ವಶ ಮಾಡಿಕೊಳ್ಳುವಂತಹ ಸ್ವಭಾವ ನಿನ್ನದ್ದು. ಇಲ್ಲದೆ ಹೋದರೆ ನೀನೀಗ ಮಾಡಿದ್ದೇನು? ಏನು ಕಟ್ಟು ಕಥೆಯನ್ನ ಹೇಳಿಕೊಂಡು ನನ್ನ ಗುಹೆಯನ್ನ ಪ್ರವೇಶ ಮಾಡಿ ಮಾತ್ರವಲ್ಲ ಶಮಂತಕರತ್ರವನ್ನ ಕೊಯ್ಯುವುದಕ್ಕಾಗಿ ನೀನು ಬಂದೆಯಲ್ಲ. ಅದು ಹೀಗೆ ಪಡೆದದ್ದಲ್ಲ. ಹೇಗೆ ಪಡೆದದ್ದು? ಕಾಡಿನಲ್ಲಿ ಸಂಚಾರ ಮಾರ್ಗವಾಗಿ ಹೋಗುವಾಗ ಒಂದು ಬಲಿಷ್ಠವಾದಂತಹ ದಷ್ಟ ಪುಷ್ಟವಾದಂತಹ ಸಿಂಹವೊಂದು ರಕ್ತಕ್ಷಿಪ್ತವಾದಂತಹ ಶಮಂತಕರತ್ನವನ್ನ ತನ್ನ ಬಾಯಲ್ಲಿರಿಸಿಕೊಂಡು ಹೋಗುವುದನ್ನ ಕಂಡೆ. ಅದರ ಹುಳಪನ್ನು ಕಂಡಿರುವಂತಹ ನಾನು ಇದು ನನ್ನ ಮುದ್ದು ಕಂದಮ್ಮಗಳಿಗೆ ಬೆಳಕಿನ ಆಶ್ರಯಕ್ಕೆ ಆದಿತ್ತು ಎನ್ನುವುದಾಗಿ ಮನ ಕಂಡು ತನ್ನ ಅರಮನೆಗೆ ನನ್ನ ಗುಹೆಗೆ ಕರೆತರಕಂತೆ ಅಂತಹ ಶಮಂತಕ ಮಣಿಯನ್ನ ನಿನಗೆ ಕೊಡಬೇಕು. ಏನು ನನ್ನದೇನಾದ್ರೂ ಹರಕೆ ಉಂಟ ಅಂತ ಹೇಳಿ ಭಾವಿಸಿದ್ಯಾ ನೀನು? ಕೊಡುವುದಕ್ಕೆ ತಂದದ್ದಲ್ಲ, ಕೊಡುವುದಿಲ್ಲ, ಕೊಡಲ್ಲ. ಜಂಬವದ ಮಾತನ್ನಾಡುವುದಕ್ಕೆ ನಾನು ಸಾಮಾನ್ಯವಾದ ಜಂಬುಕಲ್ಲ. ಮತ್ತೆ ನೆನಪಿರಲಿ ನಿನಗೆ. ಅದಿರ್ಲಿ, ಸಾಮದಿಂದ ಕೇಳಿದ್ರೆ ಕೊಡುವುದಿಲ್ಲ ಅಂತಾದ್ರೆ ನಿನಗೆ ದಂಡ ಪ್ರಯೋಗ ಮಾಡ್ಬೇಕಾಗ್ತದೆ. ಇಷ್ಟಕ್ಕಾದ್ರೂ ನೀನೊಂದು ಸಾಮಾನ್ಯ ಕರಡಿ ಅಲ್ವಾ? ನೀನು ಹಾಗೆ ತಿಳಿಕೊಂಡದ್ದು. ಮತ್ತೆ ಸಾಮಾನ್ಯ ಕರಡಿ ಎನ್ನುವುದಾಗಿ ನನ್ನನ್ನು ತಿಳಿಕೊಂಡೇನು? ಅಲ್ಲ ಅಲ್ಲ ಅಲ್ಲ, ಕಾಡಿನಲ್ಲಿ ಸಂಚರಿಸತಕ್ಕಂತಹ ಒಂದು ಕೇವಲ ಕರಡಿ ಎನ್ನುವುದಾಗಿ ಮನಗಂಡು ಈ ಶಮಂತಕರತ್ನವನ್ನು ಕದ್ದೊಯ್ಯುವುದಕ್ಕಾಗಿ ನೀನು ಬಂದವ ಕೇಳಿದ್ದೇನು? ನಿನ್ನ ಹಾಗೆ ಇನ್ನು ನಿನ್ನೆ ಹುಟ್ಟಿ ಇಂದು ಬೆಳೆದು ನಾಳೆ ಸಾಯತಕ್ಕಂತಹ ಕೇವಲ ಒಂದು ನರಜಂತು ಅಲ್ಲ, ಯುಗ ಯುಗಗಳನ್ನೇ ಕಂಡವ. ಹೌದಾ? ಹೌದೇ ಹೌದು, ಯುಗ ಯುಗಗಳನ್ನೇ ಕಂಡವ ಜಾಂಬವ ನಾನು. ನೀನು ತಿಳಿದೇನು? ಏನು ಹರ ಗಿರಿಜೆಗೆ ಮದುವೆಯಾಗುವ ಸಂದರ್ಭದಲ್ಲಿ ನಾನು ಬಾಲಕನಾಗಿದ್ದೆ. ಹೌದಾ? ನಿನ್ನೆ ಬಂದೆಯವನಲ್ಲ, ಅದು ಮಾತ್ರವಲ್ಲ, ಮತ್ತಿನ್ನೇನು ಬ್ರಹ್ಮದೇವನ ಸೃಷ್ಟಿ ಕಾರ್ಯದಲ್ಲಿ ನಿರತನಾಗಿರುವಾಗ ಅವನ ಆಕಳಿಕೆಯಿಂದ ಉದ್ಭವಕ್ಕೆ ಬಂದವ ನಾನು. ಆ ಬ್ರಹ್ಮದೇವನಿಂದಲೇ ಆಕಳಿಕೆಯ ಉದ್ಭವದಿಂದ ಬಂದಿರುವುದರಿಂದಾಗಿ ಜಾಂಬವ ಎನ್ನುವುದಾಗಿ ಲೋಕದಲ್ಲಿ ಖ್ಯಾತಿಯನ್ನು ಪಡೆದಿದ್ದೇನೆ. ಇಂತಹ ನನ್ನ ಮುಂದೆ ಏನು ಏನು ಮೋಹ ಎನ್ನುವುದಾಗಿ ಕೇಳುತ್ತೇನೆ. ಅಯ್ಯ, ಏನು ಬ್ರಹ್ಮನಿಂದ ಸೃಷ್ಟಿಯನ್ನು ಪಡೆದವ ಎನ್ನುವುದಾಗಿ ಹೇಳ್ತಾ ಇದ್ದೀಯಾ? ನೋಡುವುದಕ್ಕೆ ಹೋದರೆ ಭೂತಳದಲ್ಲಿರುವವರು ಎಲ್ಲರೂ ಬ್ರಹ್ಮನ ಸೃಷ್ಟಿಯಿಂದಲೇ ರಚಿಸಲ್ಪಟ್ಟವರು. ಆದರೆ ಎಲ್ಲರಿಗೂ ತಂದೆ ತಾಯಿಗಳೆನ್ನುವ ಅವರು ಇರ್ತಾರೆ. ಆದರೆ ನಿನಗೆ ತಂದೆ ತಾಯಿ ಎನ್ನುವುದಿಲ್ಲ, ಬ್ರಹ್ಮನೇ ತಂದೆ ತಾಯಿ. ಅಯ್ಯ, ಹೇಳಿದ್ದೇವೆ ಬ್ರಹ್ಮ ಮಾನಸ ಪುತ್ರರಿದ್ದಾರೆ ಎನ್ನುವ ಹಾಗೆ, ಅವರೆಲ್ಲ ಸಾಧನೆ ಮಾಡಿದ್ದಾರೆ. ನೀನೀಗ ಬ್ರಹ್ಮ ಮಾನಸ ಪುತ್ರ ಅಂತ ಹೇಳಿಕೊಂಡು ನೀನೇನು ಅಂತ ದೊಡ್ಡ ಸಾಧನೆ ಮಾಡಿದೆ ಅಂತ ಬೇಕಲ್ಲ. ಈಗ ವ್ಯಕ್ತಿಯೊಬ್ಬನು ಹುಟ್ಟಿ ಎಷ್ಟು ವರ್ಷ ಬದುಕಿದ್ದನು ಎನ್ನುವುದು ಮುಖ್ಯವಲ್ಲ. ಮುಖ್ಯವಲ್ಲ ಅವನ ಜೀವಿತಾವಧಿಯಲ್ಲಿ ಬದುಕಿ ಅವನು ಮಾಡಿದ ಕಾರ್ಯ ಸಾಧನೆ ಎಂತದ್ದು ಎನ್ನುವುದು ಮುಖ್ಯ. ಅಂತಹ ಸಾಧನೆಯನ್ನ ನಾನು ಹೇಳುವುದಕ್ಕೆ ಹೊರಟೆನಂತಾದರೆ ರಾತ್ರಿ ಬೆಳಕಾದಿತ್ತು ಗೊತ್ತಾ? ಈಗ ನನಗೆ ಯಾವುದಾದರೂ ಒಂದು ಹೇಳಂತೆ. ಒಂದು ಕತೆ ಹೇಳುತ್ತೇನೆ, ಹೇಳು. ಯಾವುದು? ಆ ಸೂರ್ಯದೇವನ ಶಪಥ.
ಸಂಕನಳಿ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಅದೆಷ್ಟು ಸಾಧನೆಗಳನ್ನ ಮಾಡಿದವ ನಾನು. ಒಂದು ಸಂದರ್ಭದಲ್ಲಿ ಆ ಸೂರ್ಯದೇವ, ಹೌದೇ ಹೌದು, ಸಾಮಾನ್ಯನಲ್ಲ, ಲೋಕಕ್ಕೆ ಬೆಳಕು ಕೊಡುವಂತಹ ಆ ಸೂರ್ಯ ಭಗವಂತನಲ್ಲಿ ಪಂಥವನ್ನ ಸ್ವೀಕರಿಸಿದಂತಹ ನಾನು, ಅವನು ದಿನವೊಂದಕ್ಕೆ ಒಂದು ಬಾರಿ ಭೂಪ್ರದಕ್ಷಿಣನ್ನ ಗೈದನಂತಾದರೆ ಅವನಲ್ಲಿ ಪಂಥ ಸ್ವೀಕರಿಸಿದಂತ ನಾನು ಒಂದು ಬಾರಿ ದಿನವೊಂದಕ್ಕೆ ಇಪ್ಪತ್ತೊಂದು ಬಾರಿ ಹೌದು ಭೂ ಪ್ರದಕ್ಷಿಣೆಯನ್ನ ಗೈದು ಈ ಲೋಕದಲ್ಲಿ ಜಾಂಬವ ಎಷ್ಟು ಏನು ಎನ್ನುವುದನ್ನು ತೋರಿಸಿಕೊಟ್ಟವ ನಾನು. ಇಂತಹ ಕಾರ್ಯವೆಸರಿದಂತ ನನ್ನ ಮುಂದೆ ಏನೇನು ಕಾರ್ಯ ಮಾಡಿದೆ ಹೇಳು. ಈಗ ನೀನು ಸುತ್ತಿದ ಕಥೆ ಹೇಳುವುದಲ್ವಾ, ನಿನ್ನಲ್ಲೇ ಒಂದು ಮಾತನ್ನು ಕೇಳ್ತೇನೆ. ಈಗ ಸುತ್ತುವುದು ಹೆಚ್ಚ, ಯಾವುದಾದರೂ ಪರ್ವತವನ್ನು ಎತ್ತುವುದು ಹೆಚ್ಚ? ಇನ್ನೊಂದು ವಿಷಯವನ್ನು ಬಿಡು, ಹೊಟ್ಟೆ ತುಂಬಬೇಕಾದರೂ ಸಂಚಾರಕ್ಕೆ ಹೋಗ್ಬೇಕು, ತಿರುಗಾಟಕ್ಕೆ ಹೋಗ್ಬೇಕು, ಇದ್ದಲ್ಲೇನು ಸಿಗುವುದಿಲ್ಲ. ಆದ್ರಿಂದ ಯಾವುದೇ ಒಂದು ಗಿರಿ ಎತ್ತಿದ ಕತೆ ನೀನೇ ಏನಾದ್ರೂ ಎತ್ತಿದ್ರೆ ಹೇಳು. ನೀನೀಗ ಸುತ್ತಿದ್ದು ಪ್ರಧಾನ ಅಂತ ಹೇಳ್ತೀಯಲ್ಲ, ಹಾಗಾದ್ರೆ ನಾನು ಗಿರಿಯನ್ನು ಎತ್ತಿದಂತಹ ಕಥೆಯನ್ನು
ಹೇಳ್ತಾ ಇದ್ದೀಯ. ಹೌದು, ನಾನೊಂದು ಕಥೆಯನ್ನು ಹೇಳ್ತೇನೆ ಕೇಳೇನಾದ್ರು. ಇನ್ನೊಂದು ಸಂದರ್ಭದಲ್ಲಿ ಯಾದವರೆಲ್ಲರೂ ಒಟ್ಟಾಗಿ ದೇವೇಂದ್ರನಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ರು. ಆವಾಗ ನಾನು ಅವರಲ್ಲಿ ಹೋಗಿ ಹೇಳಿದಂತಹ ಮಾತು, ಸುಮ್ಮ ಸುಮ್ಮನೆ ದೇವೇಂದ್ರನಿಗೆ ಯಾಕೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀರಾ? ನಮಗೆ ಕಾಲ ಕಾಲಕ್ಕೆ ಮಳೆ ಬೆಳೆಯನ್ನು ನೀಡುವುದು ಯಾರಂತ ಕೇಳಿದ್ರೆ ಅದು ಪ್ರಕೃತಿ ಮಾತೆ. ಆದ್ದರಿಂದ ಇನ್ನು ನಿನ್ನ ಪೂಜೆಯನ್ನು ಮಾಡುವುದನ್ನು ನಿಲ್ಲಿಸಿ ಪ್ರಕೃತಿ ಮಾತೆಗೆ ಪೂಜೆಯನ್ನು ಮಾಡಿ ಎನ್ನುವುದಾಗಿ ಹೇಳಿದೆ. ಆಗ ನಮ್ಮವರಾದಂತಹ ಗೋಪಾಲಕರೆಲ್ಲರೂ ದೇವೇಂದ್ರನಿಗೆ ಪೂಜೆಯನ್ನು ಮಾಡಿಸುವುದನ್ನು ನಿಲ್ಲಿಸಿದ್ರು. ಪ್ರಕೃತಿ ಮಾತೆಗೆ ಪೂಜೆಯನ್ನು ಮಾಡುವುದಕ್ಕೆ ಶುರು ಮಾಡಿದ್ರು. ಇದರಿಂದ ಕುಪಿತಗೊಂಡಂತಹ ದೇವೇಂದ್ರ ಮಾಡಿದಾದರೂ ಏನು, ವರುಣನ ಬಳಿ ಹೋಗಿ ಭೀಕರ ಆಕೃತಿಯ ಮಳೆಯನ್ನು ಸುರಿಸುವುದಕ್ಕೆ ಹೇಳಿದ. ಯಾವ ಗಾತ್ರ ಗೊತ್ತೇ? ಆನೆಯ ಸೊಂಡಿಲಿನ ಗಾತ್ರದ ಮಳೆಯನ್ನು ಸುರಿಸುವುದಕ್ಕೆ ಹೇಳಿದ. ಇದರಿಂದ ಕಂಗೆಟ್ಟಂತಹ ಗೋಪಾಲಕರು ಗೋವುಗಳು ಗೋಪಿಕಾ ಸ್ತ್ರೀಯರಿಗೆ ರಕ್ಷಣೆಯನ್ನು ನೀಡುವುದಕ್ಕೋಸ್ಕರ ಈಗ ಇಲ್ಲಿ ನೋಡು, ನನ್ನ ಈ ಕಿರು ಬೆರಳಿನಿಂದಲೇ ಗೋವರ್ಧನ ಗಿರಿಯನ್ನು ಎತ್ತಿ ಗೋಪಾಲಕರಿಗೆ ರಕ್ಷಣೆಯನ್ನು ನೀಡಿದವ ನಾನಿದ್ದೇನೆ. ಅಂತಹ ಸಾಧನೆ ನೀನೇನು ಮಾಡಿದೆ ಅಂತ ಬೇಕಾದ? ಓ ಮಹಾರಾಯ, ಗೋವರ್ಧನ ಗಿರಿಯನ್ನ ಎತ್ತಿದ್ದೇನೆ ಎನ್ನುವುದಾಗಿ ಹೊಡಾಯಿಯನ್ನು ಬಚ್ಚುತ್ತಾ ಇದ್ದೀಯಲ್ಲ, ನಿನ್ನನ್ನು ನೋಡುವಾಗ ನಾನೇ ಬರಲಿ ಅನುಮಾನ. ಗೋವರ್ಧನ ಗಿರಿಯ ವಿಷಯವೇ ಕೆಲವರಿಗೆ ಗೊತ್ತಿಲ್ಲ. ಆದರೆ ಏನು, ಮಹತ್ತರವಾದಂತ ಪರ್ವತ ಕೈಲಾಸ ಬೆಳ್ಳಿ ಬೆಟ್ಟ ಕೇಳಿದ್ದೇನೆ. ಇದನ್ನು ಅರಿಯದವರು ಈ ಪ್ರಪಂಚದಲ್ಲಿ ಯಾರಾದರೂ ಇದ್ದಾರೆ? ಇಲ್ಲ ಇಲ್ಲ ಇಲ್ಲ. ಅಂತಹ ಮಹಾ ಪರ್ವತವನ್ನೇ ಎತ್ತಿದ ಮತ್ತೆ ಗೊತ್ತೇನು? ನೀನೆತ್ತಿದ್ದ? ಹೌದು ಹೌದು. ಯಾವ ಪರಮಸತ್ಯ ಧರ್ಮ ಪರಮ ಪರಮ.
ಕಾರ್ಯವನ್ನ ನೀರಾ ಎಂಬ ಕಪ್ಪೆಯ ಮುಂದಾಳತ್ವದಲ್ಲಿ ಕೈಗೊಂಡಂತ ಸಂದರ್ಭದಲ್ಲಿ ನಾನು ಕೂಡ ರಾಮಚಂದ್ರನ ಸೇವಕನಾಗಿದ್ದೆ. ಬೃಹದಾಕಾರವಾಗಿರುವಂತ ಗುಡ್ಡ ಬೆಟ್ಟ ಗಿರಿ ಶಿಖರಗಳನ್ನ ಹೊತ್ತುಕೊಂಡು ಹೋಗುವಂತ ಕಾರ್ಯ ನನ್ನದು. ಹೀಗಿರುವಾಗ ಹೀಗೆ ನೋಡುತ್ತೇನೆ, ಬೃಹದಾಕಾರವಾದಂತ ಬೆಟ್ಟ ರಜತಾದ್ರಿ ನನ್ನ ಕಣ್ಣಿಗೆ ಬಿತ್ತು. ಇದನ್ನು ಕಂಡಂತ ನಾನು ಸಣ್ಣ ಸಣ್ಣ ಗುಡ್ಡ ಬೆಟ್ಟ ಗಿರಿ ಶಿಖರಗಳನ್ನ ಹೊತ್ತುಕೊಂಡು ಹೋಗುವುದಕ್ಕಿಂತ ಈ ಪ್ರಾಧಾಕಾರವಾಗಿರುವಂತ ಈ ಗಿರಿಯನ್ನು ಹೊತ್ತುಕೊಂಡು ಹೋದೆನಂತಾದರೆ ರಾಮಜೇತು ಸುಗಮವಾಗಿ ಸಾಗಿತ್ತು ಎನ್ನುವುದಾಗಿ ಮನಗಂಡು ಅದನ್ನು ಕೇಳುವುದಕ್ಕೆ ಮುಂದಾದೆ. ಹೌದೇ ಹೌದು, ಕ್ಷಣಾರ್ಧದಲ್ಲಿ ಬರ್ದ ಪರಮೇಶ್ವರ ನನ್ನ ಮುಂದೆ ಪ್ರಕಟಗೊಂಡ. ಎಲವ ಜಾಂಬವ, ಈ ಬೃಹದಾಕರವಾಗಿರುವಂತ ನನ್ನ ವಾಸಸ್ಥಾನವಾಗಿರುವಂತ ಕೈಲಾಸವನ್ನು ಕೇಳುವುದಕ್ಕೆ ಮುಂದಾಗಬೇಡ, ಬೇರೆ ಬೆಟ್ಟ ಗುಡ್ಡಗಳನ್ನೆಲ್ಲ ಹೊತ್ತುಕೊಂಡು ಹೋಗು ಎನ್ನುವುದಾಗಿ ಹೇಳಿದ. ಮಾತ್ರವಲ್ಲ, ಮತ್ತೇನು, ಈ ಬೆಳ್ಳಿ ಬೆಟ್ಟವನ್ನು ಬಿಡು, ನೀನು ಇಂದಿನಿಂದ ನನ್ನ ಮಿತ್ರ ಎನ್ನುವುದಾಗಿ ಮಿತ್ರತ್ವದ ಯಾಚಿದ ಪರಮೇಶ್ವರನ ಸಖ. ನಾನು ಯಾರು ಗೊತ್ತಾ? ಯಾರು? ಪರಮೇಶ್ವರನ ಸಖ ಜಾಂಬವ. ಜಾಂಬವ, ಇಂತಹ ಕಾರ್ಯವನ್ನು ಎಸಗಿದಂತ ನನ್ನ ಮುಂದೆ ನಿನ್ನದೇ ಕೇಳುತ್ತಾ ಇದ್ದೇನೆ. ಈಗ ನಿನ್ನತ್ರ ನಾನೊಂದು ಕೇಳ್ತಾ ಇರ್ತೇನೆ. ಏನದು? ಹೀಗಾದ್ರೆ ಅದಕ್ಕಾದ್ರೆ ಪರ್ವತ ಇರುವುದಾದ್ರೂ ಎಲ್ಲಿ ಅಂತ ಬೇಕಲ್ಲ. ಈ ಭೂಮಿಯಲ್ಲಿರುವ ಅಂತಹ ಭೂಮಿಯನ್ನು ರಕ್ಷಣೆ ಮಾಡಿದ್ದೇನಲ್ಲ ನಾನು. ಯಾರು? ನಾನು ರಕ್ಷಣೆ ಮಾಡಿದ ಈ ಕಾಲದಲ್ಲಿ ಅಲ್ಲ, ಹಿಂದಿನ ಕಾಲದಲ್ಲಿ ಒಬ್ಬಳು ಸಿರಿದೇವಿ, ಆಕೆ ಇದ್ದದ್ದು ನನ್ನ ಎದೆಯ ಭಾಗದಲ್ಲಿ, ಇನ್ನೊಬ್ಬಳು ಭೂದೇವಿ, ಆಕೆ ಭೂಮಿಯನ್ನು ರಕ್ಷಣೆ ಮಾಡಿಕೊಂಡಿರುವಂತಹ ಸಂದರ್ಭದಲ್ಲಿ ಲೋಕ ಕಂಟಕನಾದಂತಹ ಹಿರಣ್ಯಾಕ್ಷ ಆಕೆಯನ್ನು ಪೀಡಿಸುವುದಕ್ಕೆ ಮುಂದಾದ. ಬ್ರಾಹ್ಮಣರು ಗೋವುಗಳು ಎನ್ನುವುದನ್ನು ಲೆಕ್ಕಿಸದೆ ಎಲ್ಲವನ್ನು ಹತ್ಯೆ ಮಾಡುತ್ತಾ ಹೋದ. ಕೊನೆಗೆ ಭೂದೇವಿ ಸಂಕಟಕ್ಕೆ ಸಿಲುಕಿದಂತಹ ಸಂದರ್ಭದಲ್ಲಿ ಆಕೆಯನ್ನು ರಕ್ಷಿಸುವುದ ರೋಸುಗ ಶ್ವೇತ ವರಹನಾಗಿ ಇಳಿಯ ವರಹನಾಗಿ ರಸಾತಾಳಕ್ಕೆ ಇಳಿದು ನನ್ನ ಕೋರೆ ದಾಡೆಯಿಂದ ಆಕೆಯನ್ನು ಎತ್ತಿ ಬೆನ್ನ ಮೇಲೆ ಕೂರಿಸಿಕೊಂಡು ಭೂಮಿಯ ಮೇಲೆ ತಂದು ಆಕೆಗೆ ರಕ್ಷಣೆಯನ್ನು ನೀಡಿ ಹಿರಣ್ಯಾಕ್ಷರನ್ನು ವಧೆ ಮಾಡಿದವ ನಾನಿದ್ದೇನೆ. ಹೌದಾ? ಹೀಗೆ ಮಾಡಿದವನು ನೀನು? ನಾನು? ಓ ಮಾನವನೇ. ಏನು ಏನು ಈ ಚರಿತ್ರೆಯನ್ನ ನಾವು ಕೇ
ಹೇಳಿದ್ದೇನೆ. ಪರಮ ಪವಿತ್ರವಾದಂತಹ ಚರಿತ್ರೆ, ಶ್ರೇಷ್ಠವಾದಂತಹ ಚರಿತ್ರೆ ಆ ವರಾಹಮೂರ್ತಿಯ ಚರಿತ್ರೆಯನ್ನು ಕೇಳಿದವರಿದ್ದೇವೆ. ಆ ಕಥನವನ್ನ ಕೇಳಿ ನಾವು ಧನ್ಯರಾದವು. ಪುಣ್ಯಪ್ರದವಾದಂತಹ ಚರಿತ್ರೆ. ಹೌದು, ಆದ್ರೆ ನೀನು ಹೇಳುತ್ತಿರುವುದೇನು? ಏನು? ನಾನೇ ಅಂದು ಭೂದೇವಿಯನ್ನ ನಾನೇ ರಕ್ಷಣೆ ಮಾಡಿದವ. ನಿನ್ನಂತವರು ಈ ಪ್ರಪಂಚದಲ್ಲಿದ್ದಾರೆ. ಯಾರಾದರೂ ದೊಡ್ಡವರ ಹೆಸರನ್ನ ಹೇಳಿಕೊಂಡು ತಮ್ಮ ಕಾರ್ಯವನ್ನ ಪೂರೈಸುವಂತವರು ಈ ಪ್ರಪಂಚದಲ್ಲಿದ್ದಾರೆ. ಅಂತಹ ಜಾತಿಗೆ ಸೇರಿದವ ನೀನು ಇಲ್ಲದೆ ಹೋದರೆ ಎಲ್ಲಿಯ ವರಾಹ, ಎಲ್ಲಿಯ ನರ, ನಿನಗೂ ಅವರಿಗೆ ಏನು ಸಂಬಂಧ? ಇದೆಲ್ಲ ನಮ್ಮ ಲೆಕ್ಕಕ್ಕಲ್ಲ. ಈಗ ನೀನು ನಂಬುದಿಲ್ವಾ? ಕೇವಲ ಒಂದು ಕಾರಾಡಿ ಇದರ ಮುಂದೆ ಏನು ಹೇಳಿದರು ನಡೆದಿತ್ತು ಎನ್ನುವುದಾಗಿ ನೀನು ಹೇಳಿದೆ. ಶಮಂತಕ ರತ್ನವನ್ನು ಪಡೆಯುವುದಕ್ಕೆ ಬಂದವ ಸಾಮದಿಂದ ಹೇಳಿದ್ದೇನೆ, ಕೊಡುವುದಿಲ್ಲ ಎಂದ ಮಾತ್ರಕ್ಕೆ ಹೋಗುವುದಿಲ್ಲ. ಜಾಂಬವಂತನ ಜೀವನದಲ್ಲಿ ಸೋಲು. ರಾಮ ರಾಮ ರಾಮ.
ಶರಣ ನಿಂತಿನಲಾಗ ಶ್ರೀಹರಿ ಕರುಣದೊಳು ಕ್ಷಮೆಯಾಂತ ಪರಿಕಿಸುತ ಜಾಂಬವನು ಪರಿಕಿಸುತ ಜಾಂಬವನು ನೇತ್ರದಿ ಸುರಿಸುತ ನಮ್ಮ ಶ್ರವಣ ತರತರಿಸಿ ಬಂದಡಿಗೆರಗಿ ಕರಗಳ ಮುಗಿದ ದೈನ್ಯದಲ್ಲಿ ಜೀವದಾನವನ್ನು ಮಾಡಿದೆ. ಆ ಜನಕರಾಯನ ಮಗಳಾದಂತ ಜಾನಕಿಯನ್ನ ವಿವಾಹವಾಗಿ ಜಾಮಕ್ಕೆ ರಾಮನೆಂದೆನಿಸಿಕೊಂಡೆ. ವಾಲಿಗೆ ಮೋಕ್ಷವನ್ನು ಕರುಣಿಸಿದೆ. ಆ ಭಾರ್ಗವ ರಾಮನ ಗರ್ವವನ್ನು ಹರಣ ಮಾಡಿದೆ. ಈ ಪ್ರಪಂಚದಲ್ಲಿ
ವಾಲಿಯನ್ನು ಕೆಣಕುವವರು ಯಾರು ಇರಲಿಲ್ಲ. ಅಂತಹ ವಾಲಿಗೆ ಮೋಕ್ಷವನ್ನ ಒದಗಿಸಿದೆ ರಾವಣ ಕುಂಭಕರ್ಣಾದಿಗಳು. ಲೋಕದಲ್ಲಿ ಖ್ಯಾತನಾದಿ ಇಂತಹ ಮಹತ್ ಸಾಧನೆಯನ್ನು ಮಾಡಿದಂತಹ ನೀನು ಪ್ರಕಟಗೊಂಡಾಗ ನಿನ್ನ ಪಾದ ಪೂಜೆಯನ್ನು ನಾನು ಮಾಡಬೇಕಿತ್ತು ಸ್ವಾಮಿ, ಆದರೆ ಹಾಗೆ ಮಾಡಲಿಲ್ಲ. ಶನಿಸುದೇವ, ನಿನ್ನಲ್ಲಿಯೇ ನಾನು ಮುರಿದೆ, ನಿನ್ನಲ್ಲಿಯೇ ನಾನು ದುರವನ್ನು ಕೊಡುವುದಕ್ಕೆ ಮುಂದಾದೆ. ನಾನು ಪಾಪವನ್ನು ಮಾಡಿದೆ. ಮನ್ನಿಸುದೇವ, ಮನ್ನಿಸುದೇವ. ಅರಿಯಲಿಲ್ಲ ಶಕ್ತಿಯಿಂದ ನಾನು ಯಾರುವುದನ್ನು ನೋಡುವುದನ್ನು ಪರೀಕ್ಷಿಸುವುದಕ್ಕೆ ಹೋದೆ, ಸಾಧ್ಯವಾಗಲಿಲ್ಲ. ಬುದ್ಧಿಯಿಂದ ನಾನು ಯಾರು ಎನ್ನುವುದನ್ನು ಪರೀಕ್ಷಿಸುವುದಕ್ಕೆ ಹೋದೆ, ಸಾಧ್ಯವಾಗಲಿಲ್ಲ. ಕೊನೆಯದಾಗಿ ಭಾವ ಪರವಶನಾಗಿ ಭಕ್ತಿಯಿಂದ ನನ್ನನ್ನು ಸ್ಮರಿಸಿದ್ದೀಯಲ್ಲ, ನಿನ್ನ ಭಕ್ತಿಗೆ ಮೆಚ್ಚಿದವನಿದ್ದಾನೆ ನಿನ್ನ ಈ ದೇವ. ತಿಳಿಯಬೇಕಾದದ್ದೇನು? ಲೋಕದಲ್ಲಿ ಶಕ್ತಿಯಿಂದಲೋ ಬುದ್ಧಿಯಿಂದಲೋ ದೇವರನ್ನು ಒಲಿಸಿಕೊಳ್ಳುವುದಕ್ಕಾಗುವುದಿಲ್ಲ. ಭಕ್ತಿಯೊಂದಿದ್ದರೆ ದೇವನನ್ನು ಒಲಿಸಿಕೊಳ್ಳಬಹುದು ಎನ್ನುವುದನ್ನು ತಿಳಿಯಬೇಕು ಜಾಂಬವ. ಇಷ್ಟಾಗುವುದಕ್ಕೆ ಕಾರಣವೇನು? ಕಾಲದ ಮಹಿಮೆ. ಕಾಲದ ಮಹಿಮೆಗೆ ಪ್ರತಿಯೊಬ್ಬರೂ ಸಿಲುಕಲೇಬೇಕು. ದೊಡ್ಡ ಮರವೊಂದು ಕಾಲದ ಪ್ರಭಾವಕ್ಕೆ ಸಿಲುಕಿ ಧರೆಗೆ ಉರುಳಬಹುದು. ದೊಡ್ಡ ಗಾತ್ರದ ಬಂಡೆಯು ಕಾಲದ ಪ್ರಭಾವಕ್ಕೆ ಸಿಲುಕಿ ಪುಡಿ ಪುಡಿ ಆಗಬಹುದು. ಇದಕ್ಕೆ ಹೇಳುವುದಲ್ವೇ ಕಾಲಾಯ ತಸ್ಮಯೇ ನಮ. ಕಾಲವನ್ನು ರಾಮಚಂದ್ರ, ಇಷ್ಟಾಗುವುದಕ್ಕೆ ಮತ್ತೊಂದು ಕಾರಣ ಇದೆ. ಈ ಪ್ರಪಂಚದಲ್ಲಿ ಜ್ಞಾನಿಗಳು ಎಲ್ಲರಲ್ಲಿಯೂ ದೇವರನ್ನು ಕಾಣುತ್ತಾರೆ, ಆದರೆ ನಾನು ಕಪಿಗಳು ರಾಮನಲ್ಲಿ ಮಾತ್ರ ದೇವರಾಗಿ ಕಂಡದ್ದು. ಹಾಗಾಗಿ ಹಾಗಾಗಿ ನೀನು ಕೃಷ್ಣಾವತಾರದಲ್ಲಿ ಬಂದಾಗ ನಾನು ಮರೆಯದಾದ ದೇವ ಜಾಂಬವ. ಅಷ್ಟೇ ಅಲ್ಲ, ನಿನ್ನ ದೇವರಿಗೊಂದು ಸಂಕಷ್ಟಕ್ಕೆ ಸಿಲುಕಿ ಬಿಟ್ಟಿದ್ದಾನಲ್ಲ ಜಾಂಬವ. ಹೌದು ಜಾಂಬವ. ಏನು ಗೊತ್ತಾ, ನಮ್ಮ ಬೃಂದಾವನದ ರಾಜ ಸತ್ರಾರ್ಜಿತನು ತಮ್ಮ ಪ್ರಸೇನ ಶಮಂತಕ ಮಣಿಯನ್ನು ಧರಿಸಿಕೊಂಡು ಬೇಟೆಗೆ ಬಂದಿದ್ದಾನೆ. ಆತನನ್ನು ಕೊಂದು ಆ ಮಣಿಯನ್ನು ಅಪಹರಿಸಿದವ ನಾನೇ ಇದ್ದೇನೆ ಎನ್ನುವುದಾಗಿ ಲೋಕನಿಂದನೇ ಆಗಿದೆ. ಲೋಕಾಪವಾದನೆ ಬಂದಿದೆ ನನ್ನ ಮೇಲೆ. ಅಂತವರಿಗೆ ಲೋಕಾಪವಾದ ಬಂದಿದಂತಾದರೆ ನಮ್ಮಂತವರ ಗತಿ ಏನು ದೇವ ಜಾಂಬವ? ನಿನ್ನ ದೇವನಿಗೆ ಬಂದಂತಹ ಈ ಅಪವಾದನೆಯನ್ನು ಹೋಗಲಾಡಿಸಬೇಕಂತಾದ್ರೆ ಆ ಮನೆಯನ್ನು ನನಗೆ ಕೊಟ್ಟಿಯ ಶಮಂತಕರ. ಹೌದು, ಆದಿ ದೇವರ ದೇವ. ನಶ್ವರವಾದಂತಹ ಜನ್ಮ,
ಆದರೂ ನಾನು ಇರುತ್ತೇನೆ, ನಾನು ಸಾಧಿಸುತ್ತೇನೆ. ಈ ಆಸ್ತಿ ನನ್ನದ್ದು, ಈ ಅಂತಸ್ತು ನನ್ನದ್ದು, ಈ ಬದುಕು ನನ್ನದ್ದು. ಇದು ಕೇವಲ ಭ್ರಮೆಯಲ್ಲದೆ ಮತ್ತಿನ್ನೇನು ಹೇಳು ಸ್ವಾಮಿ. ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ, ಎಲ್ಲವೂ ನಶ್ವರ. ಬರುವಾಗ ತಿಳ್ಕೊಂಡು ಬಂದದ್ದು ಯಾವುದಿಲ್ಲ, ಹೋಗುವಾಗ ಹಿಡಿದುಕೊಂಡು ಹೋಗುವುದನ್ನ ಯಾವುದೂ ಇಲ್ಲ. ನಿಜವಾಗಿಯೂ ಕೂಡ ಈ ಶರೀರವನ್ನು ಕೂಡ ಬಿಟ್ಟು ಹೋಗಬೇಕಾದದ್ದೇ ಹೌದು, ಯಾರೂ ಕೊಂಡೊಯ್ಯೋದಿಲ್ಲ. ಆದರೂ ನಾನು ನನ್ನದು, ನನ್ನ ಬದುಕು ಎನ್ನುವಂತ ಸ್ವಾರ್ಥ ನೋಡು. ಇಲ್ಲದೆ ಹೋದರೆ ಯಾವ ಬಂಧನವೂ ಬೇಡ ಎನ್ನುವುದಾಗಿ ಕಾಡಿನಲ್ಲಿ ಬಂದು ಜೀವನ ನಡೆಸಿದೆ. ರಾಮ ಸಂದರ್ಶನ ಒಂದೇ ಸಾಕು ಎನ್ನುವುದಾಗಿ. ಆದರೆ ಆ ಋಣಾಣು ಬಂಧ ನನ್ನನ್ನು ಬಿಡುತ್ತದೆಯೇ? ಕಾಡಿನಲ್ಲಿ ಸಂಚರಿಸತಕ್ಕಂತಹ ಸಂದರ್ಭದಲ್ಲಿ ಒಂದು ಹೆಣ್ಣು ಮಗು ಅನಾಥವಾಗಿ ಬಿದ್ದಿತ್ತು ಸ್ವಾಮಿ. ಅದನ್ನು ತೆಗೆದುಕೊಂಡು ಬಂದು ಸಾಕಿದೆ, ಸಲಹಿದೆ. ಆ ಮಗುವಿಗೆ ಜಾಂಬಾವತಿ ಎನ್ನುವುದಾಗಿ ಹೆಸರನ್ನಿತ್ಯ ದೇವ. ಅಷ್ಟಕ್ಕೆ ಮುಗಿಯಲಿಲ್ಲ, ಇನ್ನೊಂದು ಕಡೆ ನಾನು ಆಹಾರವನ್ನು ಅರಸುತ್ತಾ ಹೋಗುವಾಗ ಒಂದು ಗಂಡು ಮಗು ನನ್ನ ಕೈಗೆ ಸಿಕ್ಕಿತು. ಅದನ್ನು ಕೂಡ ಸಾಕಿದೆ, ಬೆಳೆಸಿದೆ. ಈಗ ಸಂಕಷ್ಟ ಏನು ಗೊತ್ತಾ? ಏನು? ಈ ಬಂಧನ ಎನ್ನುವುದು ಹೀಗೆ ಒಂದಕ್ಕೆ ಒಂದು ಸಂಕೋಲೆ ಇದ್ದ ಹಾಗೆ. ಹೌದು, ಬೆಸೆದುಕೊಂಡಿರುವ ಹಾಗೆ. ಹೌದು, ನನ್ನ ಮಗಳಾದಂಥ ಜಾಂಬವತಿ ಇಂದು ಪ್ರಾಯ ಪ್ರಬುದ್ಧಳಾಗಿದ್ದಾಳೆ. ಮಗಳೊಬ್ಬಳು ಪ್ರಾಯ ಪ್ರಬುದ್ಧಳಾದಾಗ ತಂದೆಯಲ್ಲಿ ತಂದೆತನ ಜಾಗೃತವಾಗುತ್ತದೆ, ಅದು ಸತ್ಯ. ನನಗಾದರೂ ಅಷ್ಟೇ ದೇವ, ನನ್ನ ಮಗಳು ಬೆಳೆಯುತ್ತಾಳೆ, ಅವಳಿಗೆ ಮದುವೆಯನ್ನ ಮಾಡಬೇಕು. ಯಾರೊಂದಿಗೆ ಮಾಡಲಿ? ಈ ಕಾಡ ಕರಡಿಯ ಮಗಳನ್ನ ಮದುವೆಯಾಗುವುದಕ್ಕೆ ಯಾರು ಬರುತ್ತಾರೆ ಸ್ವಾಮಿ? ಮಗುವಿನ ತಂದೆಯಾದಂತ ನಾನು ನನ್ನ ಮಗಳನ್ನ ಮದುವೆಯಾಗುತ್ತೀರಾ ಎನ್ನುವುದಾಗಿ ಕೇಳಿಕೊಂಡು ಹೋಗುವುದಕ್ಕಾಗುತ್ತದೆಯೇ? ಆಗುವುದಿಲ್ಲ. ಉಭಯ ಸಂಕಟಕ್ಕೆ ನಾನು ಸಿಲುಕಿದೆ. ಇಂಥ ಸ್ಥಿತಿ ನನ್ನದ್ದಾಗಿ ಹೋಯಿತು. ದೇವ, ನನ್ನ ಕಷ್ಟವನ್ನು ಯಾರಲ್ಲಿ ಹೇಳಿಕೊಳ್ಳಲಿ? ನನ್ನ ಮಗಳಾದಂತ ಜಾನ್ವಾತಿಯನ್ನ ನಿನಗೆ ದಾರ ಎರೆದು ಕೊಡಬೇಕೆನ್ನುವುದಾಗಿ ಸಂಕಲ್ಪವನ್ನು ಮಾಡಿದ್ದೇನೆ. ಶಮಂತದ ರಕ್ತ ನನ್ನದು ಎನ್ನುವುದಾಗಿ ನಿನ್ನ ಚೊಲಬಟ್ಟೆ ನನ್ನದಲ್ಲದನ್ನ ನನ್ನದು ಎನ್ನುವುದಾಗಿ ಸ್ವಾರ್ಥದಿಂದ ಹೇಳಿದೆ. ಈ ಪ್ರಪಂಚದಲ್ಲಿ ಒಂದಂತೂ ಸತ್ಯ, ಏನು? ಯಾರು ನಿತ್ಯವೂ ಗುರುಚರಣವನ್ನ ಭಜಿಸುತ್ತಾರೋ, ಯಾರು ನಿತ್ಯವೂ ಗುರುಚರಣದಲ್ಲಿ ಲೀನಾಗುತ್ತಾರೋ, ಯಾರು ನಿತ್ಯವೂ ಪರಮಾತ್ಮನಲ್ಲಿ ಐಕ್ಯರಾಗುತ್ತಾರೋ, ಅದಕ್ಕಿಂತ ದೊಡ್ಡ ಸಂಪತ್ತಿ ಪ್ರಪಂಚದಲ್ಲಿ ಏನಿದೆ ಸ್ವಾಮಿ? ಏನೂ ಇಲ್ಲ. ಇಲ್ವಲ್ಲ? ಈ ಗುರು ಸನ್ನಿಧಾನದಲ್ಲಿ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳುವುದನ್ನ ಬಿಟ್ಟು ನಾನು ನನ್ನದು, ನಾನು ನನ್ನದು, ಎಲ್ಲಿ ನನ್ನದು ವಿಧಿ ಕೈಕೊಟ್ಟಾಗ ನನ್ನದು ಎನ್ನುವುದು ಈ ಪ್ರಪಂಚದಲ್ಲಿ ಯಾವುದಿಲ್ಲ. ಗುರು ಚರಣ ಒಂದೇ ಗತಿ. ಅಂತಹ ಈ ಗುರು ಸನ್ನಿಧಾನದಲ್ಲಿ ನಿನ್ನ ಪಾದ ಕೆರಗಿ ಸರ್ವಸ್ವವನ್ನ ನಿನಗೆ ದಾರಿ ಎರೆದು ಕೊಡುತ್ತಾ ಇದ್ದೇನೆ. ನನ್ನ ಮಗಳಾದಂಥ ಜಾಂಬವತಿಯನ್ನ ನೀನು ಕೃಷ್ಣಾವತಾರದಲ್ಲಿ ಬಂದು ನನ್ನ ಮಗಳನ್ನ ಮದುವೆಯಾಗಬೇಕು. ನನ್ನನ್ನ ಕನ್ಯಾಸನಿಂದ ಮುಕ್ತನನ್ನಾಗಿ ಮಾಡುದೇವ. ಜಾಂಬವ, ಕೃಷ್ಣಾವತಾರದಲ್ಲಿಯೇ ಬಂದು ನಿನ್ನ ಮಗಳನ್ನು ಮದುವೆಯಾಗುವುದಕ್ಕಿದ್ದೇನೆ. ಜಾಂಬವ, ಇದರಿಂದ ತಿಳಿದುಕೊಳ್ಳಬೇಕಾದದ್ದು ಏನು ಗೊತ್ತಾ? ಹುಟ್ಟುವಾಗ ಬೆತ್ತಲೆ, ಸಾಯುವಾಗ ಬೆತ್ತಲೆ, ಮಧ್ಯದಲ್ಲಿ ಬರೀ ಕತ್ತಲೆಯನ್ನು ಏನೇನೋ ಮಾಡುವುದಕ್ಕೆ ಹೋಗುವುದಲ್ಲ, ದೇವರ ಧ್ಯಾನವನ್ನು ಮಾಡಬೇಕು ಎನ್ನುವಂತ ಎನ್ನುವುದು ಖಂಡಿತವಾಗಿಯೂ ಬೇಕು. ಜಾಂಬವ, ನಿನ್ನ ಮಗಳನ್ನು ಕೊಡುವುದರ ಜೊತೆಗೆ ಶಮಂತಕ ರಕ್ತವನ್ನು ಕೊಡುತ್ತೀಯಲ್ಲ, ಸಂತೋಷದಿಂದ. ಅಂತೆಯೇ ಬಾಲರತ್ನ, ಶಮಂತಕ ರತ್ನ ನಿನಗೆ ಒಪ್ಪಿಸ್ತಾ ಇದ್ದೇನೆ. ಮಗಳೇ ಜಾಂಬವತಿ, ಈ ಪ್ರಪಂಚದಲ್ಲಿ ನನ್ನಂತ ಪುಣ್ಯಾತ್ಮ ಮತ್ತೊಬ್ಬನಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಗೊತ್ತಾ? ಕೆಲವರು ಮಕ್ಕಳಿದ್ದಾರೆ, ತಂದೆ ತಾಯಿ ಎನ್ನುವ ಮಮಕಾರವನ್ನೇ ತೊರೆದು ಅವರನ್ನು ತಲೆ ತಗ್ಗಿಸುವ ಹಾಗೆ, ಅವರನ್ನು ಮತ್ತೊಬ್ಬರು ಚರಿಯುವ ಹಾಗೆ ಮರ್ಯಾದೆಗೆ ಕುಂದು ತರುವವರು ಇದ್ದಾರೆ ಈ ಪ್ರಪಂಚದಲ್ಲಿ. ಆದರೆ ನನ್ನ ಮಗಳು ಹಾಗಲ್ಲ. ನಾನು ಕಾಡ ಕರಡಿಯಾದರೂ ಕೂಡ ನನ್ನನ್ನು ತಂದೆ ಎನ್ನುವುದಾಗಿ ಗೌರವದಿಂದ ಕಂಡವಳು.
ಒಂದಂತೂ ಸತ್ಯ. ಏನು? ಯಾರು ಈ ಪ್ರಪಂಚದಲ್ಲಿ ತಂದೆ ತಾಯಿಯರನ್ನ ಗೌರವದಿಂದ ಕಾಣುತ್ತಾರೋ, ಪ್ರೀತಿಯಿಂದ ಕಾಣುತ್ತಾರೋ, ಅವರ ಜೀವನಕ್ಕೆ ಎಂದೂ ಕುಂದಾಗುವುದಿಲ್ಲ ಎನ್ನುವುದಕ್ಕೆ ನನ್ನ ಮಗಳು ಜಾಂಬವತಿಯ ಸಾಕ್ಷಿ. ಪ್ರಪಂಚದ ಎಲ್ಲ ಹೆಣ್ಣು ಮಕ್ಕಳು ದೇವರಂತ ಗಂಡನನ್ನು ಪಡೆಯಬೇಕೆನ್ನುವುದಾಗಿ ಯೋಚನೆ ಮಾಡಿದ್ರೆ ನನ್ನ ಮಗಳು ದೇವನನ್ನೇ ಗಂಡನನ್ನಾಗಿ ಪಡೆಯುತ್ತಾಳೆ. ಅವಳ ದೆಸೆಯಿಂದ ದೇವನಾದಂತ ನಿನಗೆ ನಾನು ಮಾವನಾದೆ. ನನ್ನ ಮಗಳನ್ನ ಸ್ವೀಕರಿಸಿ ನನ್ನನ್ನು ಮುಕ್ತನನ್ನಾಗಿ ಮಾಡಬೇಕು. ಮಗಳೇ ಜಾಂಬವತಿ, ಹಿರಿಯರನ್ನ ಗೌರವದಿಂದ ಕಾಣು, ಕಿರಿಯರನ್ನ ಮಮಕಾರದಿಂದ ಕಾಣು, ಪತಿಯನ್ನು ದೇವರಂತೆ ಕಾಣು, ನಿನ್ನ ಜೀವನವು ಸುಭಿಕ್ಷೆಯಾಗುತ್ತದೆ ಕಂದ. ಯಾಮವ, ಮಗಳನ್ನು ಸ್ವೀಕರಿಸಿ ನನ್ನನ್ನು ಬಂಧನದಿಂದ ಮುಕ್ತನನ್ನಾಗಿ ಮಾಡುತ್ತೆ. ಯಾಮವ, ನಿನಗೆ ಹಿಂದಿನ ಕಾಲದಲ್ಲಿಯೇ ನಾನು ವಚನವನ್ನು ಕೊಟ್ಟವನಿದ್ದೇನೆ, ಮುಂದಿನ ಸಂದರ್ಭದಲ್ಲಿ ದರ್ಶನವನ್ನು ನೀಡ್ತೇನೆ ಎನ್ನುವ ಹಾಗೆ ಈಗ ದರ್ಶನವನ್ನು ನೀಡಿದ್ದೇನೆ. ಯಾಮವ, ಇದೆಲ್ಲ ಕಾಲದ ಮಹಿಮೆ ಒಂದು ಹೇಳಬೇಕಾ? ನೀವೆಲ್ಲ ಪಾತ್ರಧಾರಿಗಳು, ನಾನೊಬ್ಬ ಸೂತ್ರಧಾರಿ, ನಾನು ಆಡಿದಂತೆ ನೀವು ಆಡಬೇಕಲ್ವೇ? ಯಾಮವ, ಇಷ್ಟಾಗುವುದಕ್ಕೂ ಒಂದು ಬಲವಾದ ಕಾರಣ ಇದೆ. ಏನು ಕಾರಣ ಸ್ವಾಮಿ? ಚೌತಿಯ ದಿನದಂದು ಚಂದ್ರನನ್ನು ನೋಡಿದ ಕಾರಣಕ್ಕಾಗಿ ಈ ರೀತಿಯ ಲೋಕಾಪವಾದನೆಗೆ ನಿನ್ನ ದೇವು ಒಳಗಾಗಬೇಕಾಯಿತು ಜಾಂಬವ. ಹೌದಾ? ಇದರಿಂದ ಜನರು ತಿಳಿಯಬೇಕಾದದ್ದೇನು ಗೊತ್ತಾ? ಇನ್ನು ಮುಂದೆ ಯಾರು ಚೌತಿಯ ದಿವಸದಂದು ಚಂದ್ರನನ್ನು ನೋಡ್ತಾರೋ ಅವರು ಈ ಜಾಂಬವತಿ ಕಲ್ಯಾಣವನ್ನು ಯಾರು ನೋಡ್ತಾರೋ, ಯಾರು ಮಾಡ್ತಾರೋ, ಯಾರು ಭಕ್ತಿಯಿಂದ ಮಾಡಿಸ್ತಾರೋ ಅವರಿಗೆಲ್ಲ ದೋಷದ ಪರಿಹಾರವಾಗ್ತದೆ. ಅಷ್ಟೇ ಅಲ್ಲ, ಅವರ ಕೌಟುಂಬಿಕ ವೈಯಕ್ತಿಕ ಸಮಸ್ಯೆಗಳೆಲ್ಲವೂ ಈ ಕಥೆಯನ್ನು ನೋಡುವುದರಿಂದ ದೂರವಾಗ್ತದೆ. ಜಾಂಬವ ದೇವ, ಧನ್ಯನಾದಿ, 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 ನಮೋ ನಮಃ. ಆಗಾಗ ಬಂದು ನಿನಗೆ ದರ್ಶನವನ್ನು ನೀಡ್ತಾ ಇರ್ತೇನಂತೆ. ಯಕ್ಷಾಭಿಮಾನಿ ಬಳಗ ಪಡ್ಡಂ ಹಿರಿಯಡ್ಕ, ಬಹಳ ಅದ್ಭುತವಾಗಿರ್ತಕ್ಕಂಥ ಕಲಾತ್ಮಕವಾಗಿರ್ತಕ್ಕಂಥ ಈ ರಂಗಸ್ಥಳದಲ್ಲಿ ತಮ್ಮ ಹಿಮ್ಮಾಲಯದಲ್ಲಿ ಭಾಗವತರಾಗಿ ಕರುಣಾಕರ ಶೆಟ್ಟಿ ಕಾವಳ್ಳಿ, ಮದ್ದಳೆ ಕೃಷ್ಣ ಸಂತೆಕಟ್ಟೆ, ಚಂಡೆ ರತ್ನಾಕರ ಆಚಾರ್ಯ ಪುತ್ತೂರು ಇವರು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಭಾಗವತಿಯ ಮೂಲಕ, ಚಂಡೆಯ ಮೂಲಕ ಮತ್ತು ಮದ್ದಳೆಯ ಮೂಲಕ ಜನಾಕರ್ಷಣೆ ಮಾಡಿದ್ದಾರೆ. ತಮ್ಮನ್ನು ಈ ಸಂದರ್ಭದಲ್ಲಿ ನಾವು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಮುಮ್ಮೇಳದಲ್ಲಿ ಭಾಗವಹಿಸಿದಂಥ ಕೃಷ್ಣನಾಗಿ ಸಂಕೇಶ್ ಪೇಡೂರ್, ಜಾಂಬವಂತನಾಗಿ ರವೀಂದ್ರ ಪಡ್ಡಂ,
ಬಲರಾಮನಾಗಿ ಸುಧಾಕರ್ ಶೆಟ್ಟಿ, ಬಜೆ ತಂಗಣ, ಜಾಂಬವತಿ ಶ್ರೀನಿಧಿ ಪಡ್ಡಂ, ರವೀಂದ್ರ ಪಡ್ಡಂರವರ ಪುತ್ರಿ. ಅದೇ ರೀತಿಯಲ್ಲಿ ಭರತನಾಟ್ಯ ಪ್ರದರ್ಶನ ಮಾಡಿದಂಥ ಕುಮಾರಿ ದಿಶಾ ಪಡ್ಡಂ, ಇವರೆಲ್ಲರಿಗೂ ಕೂಡ ಧನ್ಯವಾದ ಸಮರ್ಪಣೆ ಮಾಡುವ ಮೊದಲು ನಮ್ಮ ಧರ್ಮದರ್ಶಿಗಳಾದಂಥ ಅವರು ವೇದಿಕೆಗೆ ಬರಬೇಕು ಅಂತೇಳಿ ನಾನು ತಮ್ಮನ್ನು ಕೇಳಿಕೊಳ್ತಾ ಇದ್ದೇನೆ. ದಿವಕರ್ ಶೆಟ್ಟಿಯವರು ವೇದಿಕೆಗೆ ಬಂದು ಪ್ರಸಾದವನ್ನು ಎಲ್ಲ ಕಲಾವಿದರಿಗೆ ದೇವರ ಪ್ರಸಾದ ಮತ್ತು ಗೌರವವನ್ನು ಸಲ್ಲಿಸುವ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸುವರಾಗಿದ್ದಾರೆ. ತಾವು ದಯವಿಟ್ಟು ವೇದಿಕೆಗೆ ಬರಬೇಕು, ಈ ರಂಗಸ್ಥಳಕ್ಕೆ ಆಗಮಿಸಬೇಕಂತೇಳಿ ಕೇಳ್ತಾ ಇದ್ದೇನೆ. ಕಲಾಭಿಮಾನಿಗಳು ಇಷ್ಟು ಹೊತ್ತಿಗೆ ಯಕ್ಷಗಾನಕ್ಕೆ ಪ್ರೋತ್ಸಾಹ ನೀಡಿ ಎಲ್ಲರನ್ನು ಕೂಡ ಬಹಳ ಮುಗ್ಧವಾಗಿರತಕ್ಕಂಥ ನಮ್ಮ ಈ ಯಕ್ಷಗಾನಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ. ಈ ಗಂಡುಗಲೆ ನಮ್ಮ ಕರಾವಳಿಯ ಗಂಡುಗಲೆ, ಇದು ಯಾವ ಸಂದರ್ಭದಲ್ಲಿ ಕೂಡ ನಮಗೆ ಈ ಒಂದು ಯಕ್ಷಗಾನಕ್ಕೆ ಪ್ರೋತ್ಸಾಹ ನೀಡಿದಂಥ ಜನರು ಇಲ್ಲಿ ಭಾಗಿಗೆ ತಮಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಕಲಾ ಭಾಗವತರು, ಹಿಮಾಲಯದಲ್ಲಿ ಭಾಗವಹಿಸಿದಂಥ ಭಾಗವತರು, ಚಂಡೆವಾದಕರು ಮತ್ತು ಎಲ್ಲರೂ ಕೂಡ ತಾವು ಬರಬೇಕು, ಈ ಗೌರವವನ್ನು ಸ್ವೀಕಾರ ಮಾಡಬೇಕು ಮತ್ತು ದೇವರ ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ವಿಜ್ಞಾಪನೆಯನ್ನು ದೇವರ ಹತ್ರ ಕೂಡ ಪ್ರಾರ್ಥಿಸ್ತಾ ಇದ್ದೇವೆ. ಹತ್ತು ದಿನದಲ್ಲಿ ಇದು ಮೂರನೇ ಪ್ರದರ್ಶನ ಯಕ್ಷಗಾನದ್ದು, ಎಲ್ಲೂ ಇಲ್ಲಿ ಆಗಲಿಲ್ಲ. ಆದರೆ ನಮ್ಮ ಈ ದೇವರ ಕೃಪೆಯಿಂದ ತಾವೆಲ್ಲರೂ ಕೂಡ ಕೊರೋನಾ ಆದರೂ ಕೂಡ ಇಲ್ಲಿ ಈ ಒಂದು ಪ್ರೋತ್ಸಾಹವನ್ನು ಯಕ್ಷಗಾನಕ್ಕೆ ಕೊಟ್ಟಿದೆ. ಹತ್ತು ದಿನಗಳಲ್ಲಿ ಇದು ಮೂರನೇ ಪ್ರದರ್ಶನ. ಸುಧಾಕರ್ ಶೆಟ್ಟಿಯವರು, ಬಲರಾಮ, ಬಲರಾಮನಾಗಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ ಸುಧಾಕರ್ ಶೆಟ್ಟಿಯವರು, ನಮ್ಮ ಆತ್ಮೀಯ ಮಿತ್ರರು. ನಮಗೆ ವಿಶೇಷವಾಗಿ ಜಾಂಬಾವತಿಯಾಗಿ ಆಕರ್ಷಣೆಯನ್ನು ನೀಡಿದಂಥ ನಮ್ಮ ರವೀಂದ್ರ ಅವರ ಸುಪುತ್ರಿ ಶ್ರೀನಿಧಿ, ಪ್ರಾಯಕ್ಕಿಂತ ಮಿಗಿಲಾಗಿ ಈ ಒಂದು ರಂಗಸ್ಥಳದಲ್ಲಿ ಪ್ರದರ್ಶನ ನೀಡಿದ್ದಾರೆ. ಇದು ದೇವರ ಕೃಪೆ, ಅದರಿಂದ ಮುಂದಿನ ಜೀವನದಲ್ಲಿ ಉತ್ತಮ ಭವಿಷ್ಯ ನೀಡಲಿ ಅಂತೇಳಿ ಕೂಡ ನಾವು ಹಾರೈಸ್ತಾ ಇದ್ದೇವೆ. ನಮ್ಮ ಜಾಂಬವನ ಹೆಚ್ಚಿನ ಅಂಶ ಹಳ್ಳಿ ಪ್ರದೇಶದಲ್ಲಿ ಗೊತ್ತಿಲ್ಲದವರು ಯಾರು ಇರಲಿಕ್ಕಿಲ್ಲ. ರವೀಂದ್ರ ಪಡ್ಡಂರವರು ಈ ಕೋಲದಲ್ಲಿ ಭಾಳ ಆಕರ್ಷಣೆ ನೀಡಿದಂಥವರು, ಬಹಳ ಹೆಸರುವಾಸಿಯಾಗಿದ್ದವರು, ಜೊತೆಯಲ್ಲಿ ಅನೇಕ ಪ್ರದರ್ಶನಗಳಿಗೆ ಎಲ್ಲೆಲ್ಲಿಂದ ಬಂದು ಈ ಕೋಲಗಳಲ್ಲಿ ರವೀಂದ್ರರ ಕೋಲ ಅಂತ ಹೇಳಿದರೆ ಭಾಳ ಆಕರ್ಷಣೀಯವಾದ ಕೋಲ. ಆ ಸಂದರ್ಭದಲ್ಲಿ ಅವರಿಗೆ ದೇವರು ಆಯುರಾರೋಗ್ಯ ಸುಖ ಸಂಪತ್ತು ಮತ್ತು ಆಯುಷ್ಯ ನೀಡಲಿ, ಅವರ ಭವಿಷ್ಯ ಉತ್ತಮಗೊಳ್ಳಿ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ದೇವರ ಹತ್ರ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೇವೆ.
ಭರತನಾಟ್ಯಕ್ಕೆ ಕುಮಾರಿ ದಿಶಾ ಉತ್ತಮವಾಗಿರ್ತಕ್ಕಂಥ ಭರತನಾಟ್ಯವನ್ನು ಪ್ರದರ್ಶನ ಮಾಡಿ ಜನಮೆಚ್ಚುಗೆಯನ್ನು ಪಡೆದಂಥ ದಿಶಾ ಮುಂದಿನ ಭವಿಷ್ಯ ಒಳ್ಳೆಯದಾಗಿ ದೇವರು ರೂಪಿಸಲಿ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಕೃಷ್ಣನಾಗಿ ಸಂಕೇಶ್ ಪೇಡೂರ್ ಅಭಿನಯಪೂರ್ವಕವಾಗಿರತಕ್ಕಂಥ ಪ್ರದರ್ಶನ ನೀಡಿದಂಥ ಕೃಷ್ಣ ಸಂಕೇಶ್ ಪೇಡೂರ್ ಅವರು ಈ ರಂಗಸ್ಥಳಕ್ಕೆ ಆಗಮಿಸಬೇಕಂತೇಳಿ ಕೂಡ ನಾವು ಮನವಿ ಮಾಡ್ತಾ ಇದ್ದೇವೆ. ಎಲ್ರಿಗೂ ಧನ್ಯವಾದಗಳು. ಯಕ್ಷಗಾನಗಳಿಗೆ ಮೇಕಪ್ನಲ್ಲಿ ಭಾಳ ಕಲಾವಿದರನ್ನು ಮೇಕಪ್ ಮಾಡುವ ಮೂಲಕ ಉತ್ತಮ ಜಯಂತ ಬ್ರಹ್ಮಾವರ ಅವರು ತಮ್ಮ ಗೌರವವನ್ನು ಮತ್ತು ದೇವರ ಪ್ರಸಾದವನ್ನು ಸ್ವೀಕರಿಸಬೇಕಂತೇಳಿ ಕೂಡ ಮನವಿ ಮಾಡಿಕೊಳ್ತಾ ಇದ್ದೇವೆ. ಇನ್ನೊಬ್ಬರು ನಾರಾಯಣ ಉತ್ತಮವಾದಂಥ ವೇಷಭೂಷಣಗಳನ್ನು ತಯಾರಿ ಮಾಡಿಕೊಟ್ಟಿದ್ದೀರಿ. ತಮಗೂ ಕೂಡ ಈ ಸಂದರ್ಭದಲ್ಲಿ ದೇವರ ಕೃಪೆ ಇರಲಿ ಅಂತೇಳಿ ಕೂಡ ಆಶಿಸಿ ಅವರು ಗೌರವವನ್ನು ಸ್ವೀಕರಿಸಬೇಕು ಮತ್ತು ದೇವರ ಪ್ರಸಾದವನ್ನು ಕೂಡ ಸ್ವೀಕರಿಸಬೇಕಂತೇಳಿ ಕೂಡ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೆ. ರಂಗಸ್ಥಳಕ್ಕೆ ತಾವು ಆಗಮಿಸಬೇಕು. ನಾರಾಯಣರವರು ನಮ್ಮ ಮಾತೃಶ್ರೀ ರತಿ ಶೆಟ್ಟಿಯವರು ಎಲ್ಲ ಯಕ್ಷಗಾನವನ್ನು ಸಂಪೂರ್ಣವಾಗಿ ವೀಕ್ಷಿಸಿದ್ದಾರೆ. ಅವರ ಪರವಾಗಿ ಕೂಡ ತಮಗೆ ಧನ್ಯವಾದಗಳು. ಯಕ್ಷಗಾನಗಳಿಗೆ ಮರನಯ್ಯನ ಮಾತಾಯ ಮೀರದ ಗೋಕುಲಯ ಭೂವರೇಣ್ಯನಾಯ ಉದರನೆ ಪುಟ್ಟಿಯ ಧೀರ ಕಂದಗೆ ನನ್ನ ಗೋರ ರೂಪವನು ಹರಿದ ಗಗನಕ್ಕೆ ಸೇರಿದೆ ದರೆಗೆ ಹರಿದ ಗಗನಕ್ಕೆ ಸೇರಿದೆ ದರೆಗೆ ತಿರುಪತಿ ವೆಂಕಟವೇಣು ನಾದ ಪ್ರಿಯನ ಮನುವ ನಾರಾಯಣ ತೇನ ಮನ್ನುವೋ ಭವನಾರ್ಥ ಚಂದನ ಮನುವ ತತಯತ್ತದಿಂದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇ